ನಮಸ್ಕಾರ ವೀಕ್ಷಕರೇ, ಇವತ್ತು ನಮ್ಮ ವೈಭವವಾಹಿನಿಗೆ ನಿರ್ಪಾದಿ ಗೋಮರ್ಸಿ, KRS ಪಾರ್ಟಿಯ ಮುಖಂಡರು ಮತ್ತು ಚುನಾವಣೆಯಲ್ಲಿ ನಿಂತಿರೋರು ಬಂದಿದ್ದಾರೆ. ಒಂದು ಅತ್ಯಂತ ಖುಷಿ ವಿಷಯ ಅಂದರೆ ಯುವಜನತೆ ಈ ತರಹ ಪ್ರಜಾಪ್ರಭುತ್ವ ಗಟ್ಟಿಗೊಳಿಸಲು ಮುಂದೆ ಬರಬೇಕು. ಸೋಲು ಗೆಲುವು ಸಾಮಾನ್ಯ, ಯಾಕಂದರೆ ಎಲ್ಲರೂ ಸೋಲ್ತಾರೆ, ಎಲ್ಲರೂ ಗೆಲ್ತಾರೆ. ಆದರೆ KRS ಪಕ್ಷದ ಕೆಲವು ನಿಯಮಗಳಿವೆ, ಕೆಲವು ಮೂಲಭೂತವಾಗಿರ್ತಕ್ಕಂಥ ಸಮಸ್ಯೆಗಳನ್ನು ಪರಿಹಾರ ಮಾಡತಕ್ಕಂಥ ಯೋಜನೆಗಳಿವೆ. ಯುವ ಜನತೆಯ ಮುಂದೆ ಕನಸು ಹರಿವಿದ್ದಾರೆ. ಯುವ ಮನಸ್ಸುಗಳನ್ನು ಬಡಿದೆಬ್ಬಿಸ್ತಕ್ಕಂತಹ ಎಲ್ಲ ಕಾರ್ಯಕ್ರಮಗಳನ್ನು ರಾಜ್ಯಾಧ್ಯಕ್ಷ ರವಿಕೃಷ್ಣ ಅವರು ಮಾಡ್ತಾ ಇದ್ದಾರೆ. ಈ ಎಲ್ಲ ಅನುಭವಗಳನ್ನು ಮತ್ತು ಅವರ ಪಕ್ಷದ ಪ್ರಣಾಳಿಕೆ ಏನೇನಿತ್ತು ಮತ್ತು ಸೋದರು ಕೂಡ ನಾವೇನೇನು ಮಾಡ್ತೀವಿ ಅನ್ನೋದ್ರ ಬಗ್ಗೆ ಇವತ್ತು ನಮ್ಮ ವಾಹಿನಿ ಮುಂದೆ ಬಂದಿದ್ದಾರೆ. ನಿರ್ಪಾದಿ ಗೋಮರ್ಸಿ ಅವರಿಗೆ ವಾಹಿನಿ ಪರವಾಗಿ, ವೀಕ್ಷಕರ ಪರವಾಗಿ ತುಂಬ ಸ್ವಾಗತ ಸರ್. ಧನ್ಯವಾದಗಳು ಸರ್. ಸರ್, ನೀವು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರಿ, ಸ್ಪರ್ಧೆ ಮಾಡಿ ನಿಮ್ಗೆ ಗೆಲುವಿತ್ತಂತ ಇತ್ತೋ ಅಥವಾ ನಾವು ಸ್ಪರ್ಧೆ ಮಾಡಬೇಕು, ಸ್ವಲ್ಪ ಜನರಾದರೂ ನಮ್ಮ ಜೊತೆಗೆ ಇರಲಿ ಅನ್ನೋ ಒಂದು ಮಹತ್ವಾಕಾಂಕ್ಷೆ ಇತ್ತು? ಮೊದಲನೇದಾಗಿ ನಮಸ್ಕಾರ, ಮತ್ತು ಅದರಲ್ಲೂ ವೈಭವ TV ವಾಹಿನಿಗೆ ಕೃತಜ್ಞತೆಗಳು. ಯಾಕಂತೇಳಿದ್ರೆ ನಮ್ಮಂಥ ಯುವಕರನ್ನು, ಸಾಮಾಜಿಕ ಹೋರಾಟಗಾರರನ್ನು ಕರೆಸಿ ಇವತ್ತು ಸಮಾಜದ ಮುಂದೆ ನಮ್ಮನ್ನು ತೋರಿಸುವಂಥ ಕೆಲಸ ನಮ್ಮ ಶರಣು ಸರ್ ಅವರ, ಹಿರೇಮಠರ ಅವರ ಮುಂದಾಳತ್ವದಲ್ಲಿ ವೈಭವ TV ಮುಖಾಂತರ ನನ್ನ ಸಂದರ್ಶನ ಮಾಡಿ ಇವತ್ತು ನನ್ನ ತಾಲೂಕಿಗೆ, ನನ್ನ ಕ್ಷೇತ್ರಕ್ಕೆ ಪರಿಚಯಿಸ್ತಾ ಇದ್ದಾರೆ. ಅವರಿಗೆ ಮತ್ತೊಮ್ಮೆ ನಾನು ಧನ್ಯವಾದ ತಿಳಿಸ್ತಾ ಇದ್ದೀನಿ. ನೀವು ಕೇಳಿದಂಥ ಕ್ವಶನಿಗೆ, ಅಂದರೆ ಪ್ರಶ್ನೆಗೆ ನನ್ನ ಉತ್ತರ ಏನಂದರೆ, ಈ ಕ್ಷೇತ್ರದಲ್ಲಿ ನಾನು ಒಂದು ಯುವ ನಾಯಕತ್ವದ ಜೊತೆಗೆ ಒಂದು ಭ್ರಷ್ಟಾಚಾರ ರಹಿತ ಲಂಚವನ್ನು ತಡಿಬೇಕು, ಭ್ರಷ್ಟಾಚಾರವನ್ನು ತಡಿಬೇಕು, ಯುವ ನಾಯಕರಿಗೆ, ಬಡವರಿಗೆ, ದಲಿತರಿಗೆ, ಹಿಂದುಳಿದವರಿಗೆ ಒಂದು ಏನೋ ಒಂದು ಅವಕಾಶ ಕೊಡಬೇಕನ್ನುವಂಥ ನಿಟ್ಟಿನಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ 224 ಕ್ಷೇತ್ರದಲ್ಲಿ ಕೂಡ 2023 ವಿಧಾನಸಭೆ ಸಾರ್ವತ್ರಿಕ ವಿಧಾನಸಭೆ ಚುನಾವಣೆಯಲ್ಲಿ ಸ್ಪರ್ಧೆಗೆ ಇಳಿಬೇಕನ್ನುವಂಥ ಯೋಜನೆಯಲ್ಲಿತ್ತು. ಆ ಸಂದರ್ಭದಲ್ಲಿ ಸಿಂಧನೂರು ವಿಧಾನಸಭಾ ಕ್ಷೇತ್ರಕ್ಕೆ ಯಾರು ಸೂಕ್ತ ವ್ಯಕ್ತಿ ಅಂತ ಬಂದಾಗ ನನ್ನನ್ನು ಗುರುತಿಸಿದರು. ನನ್ನ ಯಾವ ರೀತಿಯಾಗಿ ಗುರುತಿಸು ಅಂತ ಹೇಳಿದ್ರೆ, ಸುಮಾರು ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಈ ಒಂದು 2023 ಚುನಾವಣೆ ಸಿದ್ಧತೆಗಾಗಿ 2022 ಸಿದ್ಧತೆಯನ್ನು ಮಾಡ್ತಾ ಇದೆ. ಯಾವ ರೂಪದಲ್ಲಿ ಅಂತಂದ್ರೆ, ಸಂದರ್ಶನವನ್ನು ಏರ್ಪಡಿಸೋದು ತಮ್ಮ ತಮ್ಮ ಕ್ಷೇತ್ರದಲ್ಲಿ. ನಾನು ಮುಂಚೆ ಹೇಳ್ದಂಗೆ ಸಾಮಾಜಿಕ ನ್ಯಾಯ, ಆರ್ಥಿಕ ನ್ಯಾಯ, ಶೈಕ್ಷಣಿಕ ನ್ಯಾಯ ಅಂತ ಕೊಡಿಸುವಂಥ ಯುವ ನಾಯಕರು ಮತ್ತು ರಾಜಕೀಯ ಆಸಕ್ತರು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳಿಗೆ ಸಾರ್ವಜನಿಕವಾಗಿ ಪ್ರಕಟಣೆ ನೀಡಿ ಈ ಸಂದರ್ಶನವನ್ನು ಏರ್ಪಡಿಸುವಂಥದ್ದು. ಅಲ್ಲಿ ರಾಜ್ಯ ಸಮಿತಿಯ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಎಷ್ಟು ಜನ ಸಂದರ್ಶನಕ್ಕೆ ಏರ್ಪಡ್ತಾರೆ, ಅವರ ವಿಚಾರಗಳು, ಅವರ ಆಸಕ್ತಿ, ಜನ ಸೇವೆಯ ಒಂದು ಗುಣಗಳು ಇವೆಲ್ಲವನ್ನು ರಾಜ್ಯ ಸಮಿತಿಯವರು ನಿರ್ಧರಿಸಿದ ಮೇಲೆ ಅವರು ಈ ಕ್ಷೇತ್ರಕ್ಕೆ ಸ್ಪರ್ಧಿಸುವಂಥ ಆಕಾಂಕ್ಷಿ ಅಂತ, ಫೈನಲ್ ಅಲ್ಲ ಆಕಾಂಕ್ಷಿ ಅಂತ ಹೇಳಿ ಸುಮಾರು ಒಂದು ವರ್ಷಗಳಿಂದ ಕೂಡ ನಮ್ಮನ್ನ ಒಂದು ವರ್ಷದವರೆಗೂ ನೀವು ಸಾರ್ವಜನಿಕ ಕೆಲಸ ಮಾಡ್ತಾ ಇದ್ದೀರಿ, ಕೆಲಸ ಮಾಡ್ತಾ ಇದ್ವಿ. ನಮಗೆ ಒಂದು ನಾಯಕತ್ವ ಕೊಟ್ಟರು. ನಾನು ಕೂಡ 2023 ಚುನಾವಣೆ ಅಭ್ಯರ್ಥಿ, ಸಂಭಾವ್ಯ ಅಭ್ಯರ್ಥಿ ಅನ್ನುವಂಥ ಪದವನ್ನು ಕೊಟ್ಟು, ನಾಮವನ್ನು ಕೊಟ್ಟು ನಾನು ಆ ಕ್ಷೇತ್ರದಲ್ಲಿ ಹೆಸರನ್ನ ಜನರಿಗೆ ಪರಿಚಿತವಾಗುವಂಥ ಕೆಲಸವನ್ನು, ಸಾಮಾಜಿಕ ಕಾರ್ಯಗಳನ್ನು ಮಾಡುವಂಥ ಕೆಲಸದಲ್ಲಿ ನನ್ನನ್ನು ಒಂದು ವರ್ಷದಿಂದನೇ ನನ್ನನ್ನು ಆಯ್ಕೆ ಮಾಡಿದರು. ಆ ಸಂದರ್ಭದಲ್ಲಿಂದ ಕೂಡ ನಾನು ಚುನಾವಣೆ ಏನು ಎಲೆಕ್ಷನ್ಗೆ 2023 ಸಿಂಧನೂರು ವಿಧಾನಸಭಾ ಕ್ಷೇತ್ರದ ಎಲೆಕ್ಷನ್ಗೆ ಕಂಡಕ್ಟ್ ಮಾಡೋವರೆಗೂ ಕೂಡ ನಾನು ಸಾಮಾಜಿಕ ಕೆಲಸ ಕಾರ್ಯಗಳಲ್ಲಿ ಹಲವಾರು ಹೋರಾಟಗಳಲ್ಲಿ ನಾನು ಭಾಗವಹಿಸ್ತಾ ಇದ್ದೆ. ಸರಿ, ಈಗ ಒಂದು ಬಹುತೇಕ ನಮ್ಮ ಕ್ಷೇತ್ರದಲ್ಲಿ ನಿಲ್ತಕ್ಕಂಥ ಅಭ್ಯರ್ಥಿಗಳಿಗೆ ಎರಡು ರೀತಿಯ ಒತ್ತಡ ಬರ್ತಾವೆ. ಒಂದು ಜಾತಿ ಒತ್ತಡ ಬರುತ್ತೆ, ಏ ನೀನು ನಮ್ಮವನು ವಾಪಸ್ ತಕ್ಕ. ಮತ್ತೊಂದು ಹಣ ಕೊಡ್ತಾರೆ, ಇಷ್ಟು ಕೊಟ್ಟು ಬಿಡ್ತೀನಿ, ನಿಂದ ಎಷ್ಟು ಖರ್ಚಾಗುತ್ತೆ ಅಷ್ಟು ಕೊಡ್. ಈ ಎರಡು ಒತ್ತಡಗಳ ಮಧ್ಯೆ ನಿಮ್ಗೆ ಯಾರಾದರೂ ಮಾತಾಡಿದ್ರ ಅಥವಾ ಮಾತಾಡಿದ್ರೆ ಹೇಳಿ, ಪರವಾಗಿಲ್ಲ, ಏನು ಯೋಚನೆ ಇಲ್ಲ? ಇಲ್ಲ. ಈಗ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಾಜ್ಯಾದ್ಯಂತ, ನೀವು ಈಗಾಗಲೇ ಸಾಮಾಜಿಕ ಮಾಧ್ಯಮಗಳಾದಂಥ ಪತ್ರಿಕೆ, TV, ಅದರಲ್ಲೂ ನಮಗೆ ಅತಿ ಮುಖ್ಯವಾಗಿ ಬೆನ್ನೆಲ್ಲವಾಗಿರುವಂಥದ್ದು ಫೇಸ್ಬುಕ್. ನಾವು ಯಾವುದೇ ಕಾರ್ಯಕ್ರಮ ಮಾಡಿದ್ರು ಕೂಡ, ಯಾವುದೇ ಅಧಿಕಾರಿಗಳಿಗೆ ಪ್ರಶ್ನೆ ಮಾಡಿದ್ರು ಕೂಡ ಫೇಸ್ಬುಕ್ ಮಾಧ್ಯಮದ ಮುಖಾಂತರ ನಾವು ಏನು ಮಾಡ್ತೀವಿ ಅನ್ನೋದಾದರೆ ಲೈವ್ ಮಾಡ್ತೀವಿ. ಆ ಲೈವಲ್ಲಿ ನಮ್ಮ ಶಕ್ತಿ ಸಾಮರ್ಥ್ಯ, ಹೋರಾಟದ ಗುಣ ನಮ್ಮ ಹತ್ರ ಆಧಾರ ರಹಿತವಾಗಿ ಇವರು ಮಾಡೋದಿಲ್ಲ, ಆಧಾರ ಸಹಿತವಾಗಿಯೇ ಯಾವುದೇ ಒಂದು ಪ್ರಶ್ನಾವಳಿಗಳನ್ನು ಅಧಿಕಾರಿಗಳು ಕೇಳುವಂಥದ್ದಾಗಿರ್ಬೋದು, ಮೇಲಧಿಕಾರಿಗಳನ್ನು ಕೇಳುವಂಥದ್ದಾಗಿರ್ಬೋದು ಅನ್ನೋಂಥದ್ದು ಇಲ್ಲಿನ ಜನಪ್ರತಿನಿಧಿಗಳಿಗೆ, ಈ ಒಂದು ಸಿಂಧನೂರು ಕ್ಷೇತ್ರದ ಜನಪ್ರತಿನಿಧಿಗಳಿಗೆ ಮತ್ತು KRS ಪಕ್ಷದ ನಿಷ್ಠಾವಂತ ಒಬ್ಬ ಅಭ್ಯರ್ಥಿ ಅನ್ನುವಂಥದ್ದು ಕೂಡ ಅವ್ರಿಗೆ ಗೊತ್ತಿದೆ. ಹಾಗಾಗಿ ಯಾವ ಆಶಾಮಿಷಕ್ಕೆ ಒಳಗಾಗದಿಲ್ಲ, ಆಶಾಮಿಷಗಳಿಗೆ ಈ ವ್ಯಕ್ತಿ ಅಥವಾ ಈ ಪಕ್ಷದ ಅಭ್ಯರ್ಥಿ ಒಳಗಾಗೋದಿಲ್ಲ.
ಇವನ್ನ ಸಂಪರ್ಕ ಮಾಡಿದ್ರು ಕೂಡ ನಮಗೆ ಯಾವುದೇ ರೀತಿಯಾದಂತ ಲಾಭ ಸಿಗೋದಿಲ್ಲ. ಆಮೇಲೆ ಅವ್ರಿಗೆ ಒಂದು ಏನ್ ಅವ್ರಿಗೆ ಒಂದು ಕಾನ್ಫಿಡೆನ್ಸ್ ಏನಂತಂದ್ರೆ, ಇವನು ಇನ್ನು ಬಚ್ಚ ಹುಡುಗ, ಇನ್ನು ಸಣ್ಣ ಹುಡುಗ, ಜನ ಪರಿಚಿತಿ ಇಲ್ಲದೆ ಇರುವಂತ ಹುಡುಗ, ಆಮೇಲೆ ಯಾವುದು ಸಾಮಾಜಿಕವಾಗಿ ಗುರುತಿಸಿಕೊಳ್ಳದಿರುವಂತ ಹುಡುಗ, ಇವನಿಂದ ನಮ್ಗೇನ್ ಎಫೆಕ್ಟ್ ಆಗೋದಿಲ್ಲ ಅನ್ನುವಂತ ಮನೋಭಾವನೆ ಅವರಲ್ಲಿ ಇದ್ದಿರ್ಬೋದೇನೋ. ಹಾಗಾಗಿ ನನಗೆ ಬೇರೆ ಪಕ್ಷದ ನೇರವಾಗಿ ಮುಖಂಡ್ರನ್ನೇ ನನಗೆ ಮಾಡಿರ್ಲಿಲ್ಲ, ಅನುಯಾಯಿಗಳು ಅವರ ಬೆಂಬಲಿಗರು, ನೀನ್ ಬಂದ್ಬಿಡು ಈ ಕಡೆನೆ ನಮ್ಮ ಪಕ್ಷಕ್ಕೆ ಬಂದ್ಬಿಡು, ನಿಮ್ಮ ಸಹಕಾರ ಕೂಡ ಕೊಟ್ಬಿಡು, ಮುಂದಿನ ದಿನಮಾನಗಳಲ್ಲಿ ಯಾವ್ದೇ ಸ್ಥಾನಮಾನಗಳ ಆಗಿರ್ಬೋದು, ನಿನಗೆ ಬೇರೆ ರೀತಿಯಾದಂತ ಸೌಲಭ್ಯಗಳು ಆಗಿರ್ಬೋದು ನೀಡುಕ್ಕೆ ನಾನು ಮಾತಾಡ್ತೀನಿ ಮುಖಂಡ್ರ ಜೊತೆ ಅನ್ನುವಂತ ಅನುಯಾಯಿಗಳು ಬೆಂಬಲಿಗರು ಮಾತಾಡುವಂತ ಒಂದು ಉದಾಹರಣೆಗಳು ಕೂಡ ನನ್ನಲ್ಲಿದೆ. ಒಂದು ಇಲ್ಲಿ ಕ್ಷೇತ್ರಗಳಲ್ಲಿ ಹಲವಾರು ಸಮಸ್ಯೆಗಳಿದೆ. ನಾವೇನ್ ಮಾಡ್ತೀವಿ ಪ್ರಜೆಗಳು ಅಂದ್ರೆ ಮತದಾರರು, ಚುನಾವಣೆ ಬಂದಾಗ ಹಣ ತಗೊಂತೀವಿ, ವೋಟ್ ಹಾಕ್ತೀವಿ. ಒಂದು ದುರಂತ ಅಂದ್ರೆ ಮೂರು ಪಕ್ಷದಿಂದ ಹಣ ತಗೊಂಡಿದ್ದು ಕೂಡ ಗೊತ್ತಿದೆ ನನಗೆ, ವೋಟ್ ಹಾಕೋದು ಒಬ್ಬರಿಗೆ ಆಗ್ತಾರೆ. ಸೊ ನಿಮಗೆ ಒಬ್ಬೊಬ್ಬರಿಲಿ 13 ಕೋಟಿ 14 ಕೋಟಿ 11 ಕೋಟಿ ಗಟ್ಟಲೆ ಖರ್ಚು ಮಾಡಿದ್ದಾರೆ. ನೀವು ಯಾವ ರೀತಿ ಚುನಾವಣೆ ಎದುರಿಸ್ತೀರಿ? ಯಾಕಂದ್ರೆ ರೊಕ್ಕ ಇರಲ್ಲ ಅಂದ್ರೆ ನಮ್ಮ ಜನ ಮಾತಾಡಲಾರದಷ್ಟು ಮಟ್ಟಿಗೆ ಪಕ್ಷಗಳೆಲ್ಲ ಕಪ್ಪಿ ಮುಷ್ಟಿಯಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾವೆ. ನೀವು ಯಾವ ರೀತಿ ನಿಮ್ ಸ್ಪಂದನೆ ಆಗಿತ್ತು ಜನರದು? ಈಗ ಯಾವುದೇ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಒಂದು ಚುನಾವಣೆಯಲ್ಲಿ, ಉದಾಹರಣೆಗೆ ಗ್ರಾಮ ಪಂಚಾಯತಿಯಿಂದ ಹಿಡಿದು ಮೆಂಬರ್ ಆಫ್ ಪಾರ್ಲಿಮೆಂಟ್ MP ವರೆಗೂ ಕೂಡ ಹಣದ ಹೊಳೆಯನ್ನು ಹರಿಸಿ ಜನಪ್ರತಿನಿಧಿಗೆ ಗೆಲ್ಲುವಂತ ಏನು ದಿನನಿತ್ಯ ನಾವು ನೋಡುವಂಥದ್ದು ಸರ್ವೇ ಸಾಮಾನ್ಯವಾಗಿದೆ. ಅದರಲ್ಲೂ 2023 ಸಿಂಧನೂರು ವಿಧಾನಸಭಾ ಕ್ಷೇತ್ರದಲ್ಲಿ ಇಲ್ಲಿನ ಸುಮಾರು 10 ಜನಗಳು ಕೂಡ ಏನು ಸ್ಪರ್ಧೆ ಮಾಡಿದ್ರು ಸಿಂಧನೂರು ವಿಧಾನಸಭಾ ಕ್ಷೇತ್ರಕ್ಕೆ. ಅಲ್ಲಿ ರಾಷ್ಟ್ರೀಯ ಪಕ್ಷಗಳಿಂದ ಹಿಡಿದು ಸ್ವತಂತ್ರ ಅಭ್ಯರ್ಥಿಗಳಿಗೂ ಕೂಡ ಅವರು ಎಲ್ಲ ಸ್ಪರ್ಧೆ ಮಾಡಿದ್ರು. ಆದರೆ ನನಗೆ ನಾನು ಕಂಡಂತೆ ನನ್ನ ಕ್ಷೇತ್ರದ 124 ಹಳ್ಳಿಗಳಲ್ಲಿ ಕೂಡ ಭೇಟಿ ಕೊಟ್ಟಿದ್ದೀನಿ. ಅಲ್ಲಿನ ಜನ ನಾವು ನೇರವಾಗಿ ಜನರ ಹತ್ರ ಹೇಳ್ತಾ ಇದ್ದಿರೋದು, ನಾವು ಹಣ ಕೊಡೋದಿಲ್ಲ, ಎಂಡ ಕೊಡೋದಿಲ್ಲ, ಕುಕ್ಕರ್ ಕೊಡೋದಿಲ್ಲ, ಬಟ್ಟೆ ಕೊಡೋದಿಲ್ಲ, ಸೀರೆ ಕೊಡೋದಿಲ್ಲ, ಯಾವುದೇ ರೂಪದಂಥ ವಸ್ತುಗಳನ್ನು ಕೊಡೋದಿಲ್ಲ. ನಾವು ಕೊಡೋದು ಒಳ್ಳೆಯ ಆಡಳಿತ, ಒಳ್ಳೆಯ ಶಿಕ್ಷಣ, ಒಳ್ಳೆಯ ಆರೋಗ್ಯ, ಒಳ್ಳೆಯ ರೈತರ ಏನು ಬೆಳೆದಂಥ ಬೆಳೆಗೆ ಬೆಂಬಲ, ಆಮೇಲೆ ಈ ಭಾಗದ ಎಲ್ಲ ವರ್ಗದವರ ಸಾಮಾಜಿಕ ಸಮಸ್ಯೆಗಳನ್ನು ಬಗೆಹರಿಸ್ತೀವಿ, ನ್ಯಾಯಯುತವಾದಂಥ ಅಧಿಕಾರಿಗಳನ್ನು ತರುತ್ತೀವಿ. ಯಾವುದೇ ಒಂದು ಕೆಲಸಕ್ಕೆ ಹೋಗಬೇಕಾದ್ರೆ ನೀವು ಯಾವುದೇ ರೀತಿಯಾದ ಹಣದ ದುಡ್ಡನ್ನು ಕೊಟ್ಟು ಲಂಚ ಕೊಟ್ಟು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ಳುವಂಥ ಲಂಚರಹಿತ ಆಡಳಿತವನ್ನು ನೀಡ್ತೀವಿ ಅನ್ನುವಂಥ ಭರವಸೆಯನ್ನು ಕೊಡ್ತಾ ಇದ್ವಿ. ಆದರೆ ಆದರೂ ಕೂಡ ಜನ ಹೇಳರು ಇಂಥ ಯುವ ನಾಯಕ ಬೇಕಪ್ಪ, ಇವತ್ತು ಇಂಥ ಒಳ್ಳೆ ಆಡಳಿತಗಾರನ ನಾವು ಆಯ್ಕೆ ಮಾಡ್ಕೋಬೇಕು, ಆದರೆ ನನ್ನೊಬ್ಬನಿಂದ ಮಾತ್ರ ಸಾಧ್ಯ ಇಲ್ಲ, ನಾನೇನಾದರೂ ಓಟ್ ಹಾಕ್ತೀನಿ ನಿನಗೆ, ಬಟ್ ನನ್ನಿಂದ ಇರೋರು ಆಗ್ಬೇಕಲ್ಲ, ನಾನು ಒಬ್ಬನೇ ಆದ್ರೆ ಹಾಕಿದ್ರೆ ನೀ ಗೆಲ್ತಿ ಅನ್ನುವಂಥ ಮಾತುಗಳನ್ನು ಆಡ್ತಾ ಇದ್ರು. ನಾನು ಅವರಿಗೆ ಒಂದು ಭರವಸೆ ಮತ್ತು ಒಂದು ಧೈರ್ಯ ಕೊಡ್ತಾ ಇದ್ದೆ. ನೀವು ಒಬ್ಬೊಬ್ರು ಅನಿಯನಿ ಗೂಡ್ದಳ ಅನ್ನುವಂಥ ಏನು ಒಂದು ನಾಣ್ಣುಡಿ ಇದೆ, ಅದೇ ಥರ ನೀವು ಒಬ್ಬೊಬ್ಬರಾಗಿನೇ ಬದಲಾಗಿ ಆ ಬದಲಾವಣೆಯ ಪರ್ವ ನಿಮ್ಮಿಂದಲೇ ಶುರುವಾಗಲಿ ಅನ್ನುವಂಥ ಮಾತನ್ನು ಹೇಳಿ ಬರ್ತಾ ಇದೆ. ಅವರು ಜನರು ಕೂಡ ನೋಡೋಣ ಮಾಡೋಣ, ನಮ್ಮ ಮನೇಲಿ 8 ಓಟು ಇದಾವೆ, 4 ಓಟು ನಿನಗಾಗ್ತೀನಿ ಅಥವಾ 2 ಓಟು ನಿನಗಾಗ್ತೀನಿ ಅನ್ನುವಂಥ ಭರವಸೆಯನ್ನು ಕೊಡ್ತಾ ಇದ್ರು. ಆ ಭರವಸೆ ಮೇಲೇನೆ, ಆ ಧೈರ್ಯದ ಮೇಲೇನೆ ನಾವು ಕ್ಷೇತ್ರದಾದ್ಯಂತ ಸುತ್ತಾಡ್ತಾ ಇದ್ದೀವಿ. ಅದೇ ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಅಂತ ನಾವು ಡೆಮಾಕ್ರಸಿ ಅಂತೀವಿ. ಇವತ್ತಿಗೂ ಜನ ಸ್ವಾತಂತ್ರ್ಯ ತಗೊಂಡಿಲ್ಲ ಅಂತ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಿಜವಾಗಿ ನಮಗೆ ಭಾರತಕ್ಕೆ 75 ವರ್ಷಗಳ ಸ್ವಾತಂತ್ರ್ಯ ಸಿಕ್ಕರೂ ಕೂಡ ಇವತ್ತು ಹಳ್ಳಿಗಳಲ್ಲಿ ಒಬ್ಬ ಜನಪ್ರತಿನಿಧಿಯ ಮತ್ತು ಒಬ್ಬ ಏನು ಜನಪ್ರತಿನಿಧಿ ಗುಲಾಮರಾಗಿ ಬದುಕುವಂತ ವ್ಯವಸ್ಥೆ ಇನ್ನೂ ಹಳ್ಳಿ ಮಟ್ಟದಲ್ಲಿದೆ. ಆ ವ್ಯವಸ್ಥೆಯನ್ನ ಬದಲು ಮಾಡ್ಬೇಕನ್ನುವಂಥದ್ದು. ಏನ್ ನಿಮ್ಮಲ್ಲಿ ಯಾವ ಅಸ್ತ್ರಗಳಿದಾವೆ? ಮೊದಲು ಚುನಾವಣೆ ನಡೆದಾಗ ನನಗೆ ಗೊತ್ತಿದೆ, ಚುನಾವಣೆ ಹೋಗುವ ಕಾಲಕ್ಕೆ ಸ್ನಾನ ಮಾಡಿ ಪೂಜೆ ಮಾಡಿ ಮತನ ಹಿಂಗ ನಮಸ್ಕಾರ ಅಂದು ಆಗ್ತಿದ್ದ ಅನೇಕ ಫೋಟೋಸ್ ನೋಡಿದೀವಿ. ಬರ್ತಾ ಬರ್ತಾ ಏನಾಯ್ತು, ಅದು ಒಗ್ಗಣ್ಣಿಗೆ ಚಾಕ ಸೀಮಿತ ಆಯ್ತು. ತದನಂತರ ಎಲ್ಲಿವರೆಗೂ ರಾಜಕಾರಣಿಗಳು ತುಂಬಾ ಹಣ ಗಳಿಸಕತ್ತಿರೋ ಅದೇನಾಯ್ತು, ಈ ವ್ಯವಸ್ಥೆಗೆ ಬಂದ್ ನಿಲ್ತು. ಈ ಎಲ್ಲಾ ಈ ಅಕ್ರಮಗಳನ್ನ ತಡೆಯುವುದಕ್ಕೆ ನಿಮ್ಮ KRS ಅಲ್ಲಿ ಏನೇನು ಇವೆ, ನಿಮ್ ಯೋಜನೆಗಳಿವೆ, ಯೋಚನೆಗಳಿವೆ? ಯೋಚನೆಗಳು ನಾವು ಮುಖ್ಯವಾಗಿ ರಾಜ್ಯಾದ್ಯಂತ ಸುಮಾರು ನಮ್ಮ ಪಕ್ಷ ಹುಟ್ಟಿಕೊಂಡು 2019 October 10 ನಮ್ಮ ಪಕ್ಷ ಉದಯವಾಗಿದ್ದು ಈಗ 3.5 ವರ್ಷ ಅಥವಾ 3.75 ವರ್ಷದಲ್ಲಿ ಮುನ್ನುಗ್ತಾ ಇದೆ. ರಾಜ್ಯಾದ್ಯಂತ ಹಲವಾರು ರಾಜ್ಯ ಸರ್ಕಾರದ ಕಾನೂನು ವಿರೋಧಿ ನೀತಿಗಳನ್ನು, ಕಾನೂನು ವಿರೋಧ ಆದೇಶಗಳನ್ನು, ಏನು ಅಧಿಕಾರಿ ವರ್ಗದವರು ಜನಸಾಮಾನ್ಯರ ಮೇಲೆ ಮಾಡ್ತಾ ಇರತಕ್ಕಂಥ ಅನ್ಯಾಯ, ಅಕ್ರಮ, ಭ್ರಷ್ಟಾಚಾರ, ದಬ್ಬಾಳಿಕೆ, ದೌರ್ಜನ್ಯವನ್ನು ತಡೆಯುವಂಥ ನಿಟ್ಟಿನಲ್ಲಿ ಇವತ್ತು ಯಶಸ್ವಿಯಾಗಿ ಇವತ್ತು ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಈಗಾಗಲೇ KRS ಪಕ್ಷ ಅನ್ನುವಂಥದ್ದು ರಾಜ್ಯದ ಮೂಲೆ ಮೂಲೆ ಕೂಡ ಹಬ್ಬಿದೆ. ಆದರೆ ಇದು ಕೇವಲ
ಹೋರಾಟಕ್ಕೆ ಮಾತ್ರ ಸೀಮಿತವಾಗಿದೆ. ಸಾಮಾಜಿಕ ಸಂಘಟನೆ, ಸಾಮಾಜಿಕ ಸಂಘಟನೆ ಅನ್ನುವಂತ ಮನೋಭಾವನೆ ಜನರಲ್ಲಿ ಮನೆ ಮಾಡಿದೆ. ಈ ಸಂದರ್ಭದಲ್ಲಿ ಇದು ರಾಜಕೀಯವಾಗಿ ಕೂಡ ಒಂದು ಪಕ್ಷವಾಗಿ ಕೂಡ ಇವತ್ತು ರಾಜಕೀಯವಾಗಿ ಕೂಡ ಮುನ್ನುಗ್ಗುತ್ತೆ ಅನ್ನುವಂತ ವಿಚಾರಕ್ಕಾಗಿ ನಾವು 2023 2024 ಕ್ಷೇತ್ರಕ್ಕೂ ಕೂಡ ನಾವು ಅಭ್ಯರ್ಥಿಗಳು ಆಗ್ಬೇಕನ್ನುವಂಥ ನಿಟ್ಟಿನಲ್ಲಿ ಹುಡುಕಾಡಿದ್ವಿ. ಆದ್ರೆ ಕೊನೆ ಕ್ಷಣದಲ್ಲಿ ನಮ್ಗೆ ಸಿಕ್ಕಿದ್ದು 195 ಅಭ್ಯರ್ಥಿಗಳು ಮಾತ್ರ. ನೀವು ಈ ತರ ಭ್ರಷ್ಟಾಚಾರ ತಡಲಿಕ್ಕೆ ಏನೇನು ಕ್ರಮ ಕೈಗೊಂಡಿದ್ರಿ, ಏನೇ ಹೋರಾಟ ಮಾಡಿದ್ರಿ ಅನ್ನೋಕೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯಾಧ್ಯಕ್ಷರಾದಂತ ರವಿಕೃಷ್ಣ ರೆಡ್ಡಿ ಅವರು ಭ್ರಷ್ಟಾಚಾರವನ್ನ ತಡಲಿಕ್ಕೆ, ಅಧಿಕಾರಿಗಳ ದೌರ್ಜನ್ಯವನ್ನ ತಡಲಿಕ್ಕೆ 100 ಯುವ ನಾಯಕರನ್ನ ನೇಮಕ ಮಾಡಿದ್ದಾರೆ. ಯುವ ಪಡೆ ಇದೆ, ಯುವ ಶಕ್ತಿ ಇದೆ, ಭ್ರಷ್ಟಾಚಾರವನ್ನ ತಡೆ ಹಿಡಿಯುವಂತ ಒಂದು ಬಲ ಸೈನ್ಯ. ನಾವು ಇನ್ನೊಂದು ನಿಮ್ಗೆ ನೆನಪಿರ್ಲಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸೈನಿಕರು ಅಂತೇಳಿ ನಾವು ಬಳಕೆ ಮಾಡೋದು ನೀವು ಹಲವಾರು ಸಾರಿ ಕೇಳಿರ್ತೀರಿ. ಬೇರೆ ಪಕ್ಷದಲ್ಲಿ ಕಾರ್ಯಕರ್ತರು, ಅಭಿಮಾನಿಗಳು ಮತ್ತೆ ನಮ್ಮ ಸದಸ್ಯರು, ಪಕ್ಷದ ಸದಸ್ಯರು ಅಂತ ನಾವು ಬಳಕೆ ಮಾಡ್ತೀವಿ, ಸೈನಿಕರು ಅಂತ ನಾವು ಬಳಕೆ ಮಾಡ್ತೀವಿ. ಪ್ರತಿ ಅವನು ಪದಾಧಿಕಾರಿ ಆಗಿರ್ಲಿ ಅಥವಾ ನಮ್ಮ ಪಕ್ಷದ ಸದಸ್ಯತ್ವ ತಗೊಂಡು ಕೂಡ ಅವನು ನಮ್ಮ ಪಕ್ಷದ ಸೈನಿಕನೇ ಅನ್ನುವಂತ ಮನೋಭಾವನೆ, ಸೈನಿಕನ ರೀತಿಯಲ್ಲಿ ಅವನ್ನ ಪಳಗಿಸ್ತಾ ಇದೀವಿ. ಅವನಿಗೆ ಮಾರ್ಗದರ್ಶನಗಳನ್ನ ನೀಡೋದು, ಹೋರಾಟದ ಮನೋಭಾವನೆಯನ್ನ ಬೆಳೆಸೋದು, ಸಾಮಾಜಿಕ ಸಮಸ್ಯೆಗಳ ವಿರುದ್ಧ ಹೋರಾಡುವಂತ ಒಂದು ಛಲವನ್ನ, ಧೈರ್ಯವನ್ನ ಹುಟ್ಟಿಸುವಂತದ್ದು, ಅದಕ್ಕೆ ಸಂಬಂಧಪಟ್ಟಂತ ದಾಖಲಾತಿಗಳನ್ನ, ಒಬ್ಬ ಯಾವ್ದಾದ್ರು ಒಂದು ತಹಸೀಲ್ದಾರನ ನಾವು ಪ್ರಶ್ನೆ ಮಾಡ್ಬೇಕಾದ್ರೆ ತಹಸೀಲ್ದಾರನ ಕಾರ್ಯಗಳೇನು, ತಹಸೀಲ್ದಾರನ ಸರ್ಕಾರದ ನೀತಿ ನಿಯಮಗಳಲ್ಲಿ ಯಾವ ರೀತಿಯಾಗಿ ಅವನು ಕೆಲಸ ಮಾಡ್ಬೇಕು ಅನ್ನುವಂಥದ್ನ ಗೈಡ್ಲೈನ್ಸ್, ಸರ್ಕಾರದ ಪ್ರತಿಗಳನ್ನ, ಆದೇಶಗಳನ್ನ ನನಗೆ ಗೊತ್ತಿಲ್ಲ ಅಂತಂದ್ರೆ ಕೂಡ ನಾವು ಅವನಿಗೆ ಕೊಡುವಂಥದ್ದು, ನೋಡಪ್ಪ ನಿಂದು ಈ ಕಾರ್ಯ, ಒಬ್ಬ ತಹಸೀಲ್ದಾರ ಆಗಲಿ, ಎಸಿ ಆಗಲಿ, ಡಿಸಿ ಆಗಲಿ, ಅವನು ಸಾಮಾಜಿಕವಾಗಿ ಜನಸಾಮಾನ್ಯರ ಸೇವೆಗಾಗಿರುವಂತದ್ದು. ಯಾಕಂತಂದ್ರೆ ಇವತ್ತು ಜನಸಾಮಾನ್ಯರ ತೆರಿಗೆ ದುಡ್ಡಲ್ಲಿ ಕರೆಂಟ್ ಬಿಲ್, ವಾಟರ್ ಬಿಲ್, ರಸ್ತೆ ಬಿಲ್, ಆ ಬಿಲ್, ಈ ಬಿಲ್ ಅಂತೇಳಿ ನಾವು ತೆರಿಗೆ ರೂಪದಲ್ಲಿ ರಾಜ್ಯ ಸರ್ಕಾರಕ್ಕೆ ಸಂದಾಯ ಮಾಡ್ತೀವಿ. ಆ ಸಂದಾಯ 30 ಲಕ್ಷ ಕೋಟಿ ಟ್ಯಾಕ್ಸ್ ಟೋಟಲ್, 30 ಲಕ್ಷ ಕೋಟಿಯಲ್ಲಿ ನಮ್ಮ ರಾಜ್ಯಾದ್ಯಂತ ಇರುವಂತ ಎಲ್ಲ ಅಧಿಕಾರಿ ವರ್ಗಕ್ಕೆ ನಮ್ಮ ದುಡ್ಡಲ್ಲಿ ಬದುಕ್ತಾ ಇದ್ದಾರೆ ಅನ್ನುವಂಥದ್ದು ಅರಿವು ಜನಸಾಮಾನ್ಯರಿಗೆ ಇಲ್ಲ, ಅದು ಅರಿವು ನಮ್ಮಲ್ಲಿದೆ. ಹಾಗಾಗಿ ಪ್ರತಿಯೊಬ್ಬ ವ್ಯಕ್ತಿ ಜನರ ಸರ್ವೆಂಟ್ಸ್ ಅಂತ ಗೊತ್ತಿಲ್ಲ, ಜನರಿಗೆ ಗೊತ್ತಿಲ್ಲ, ಜನರ ಅಧಿಕಾರಿಗಳ ಸಾಮಾನ್ಯವಾಗಿ ಪಿಸಿ ಕಾನ್ಸ್ಟೇಬಲ್ ಅಂದ್ರೂ ಕೂಡ ಏ ದೊಡ್ಡವರು, ಅವ್ರನ್ನ ಎದುರ ಕೇಳಬಾರ್ದು, ಅವ್ರಿಗೆ ಏನ್ ಪ್ರಶ್ನೆ ಮಾಡಬಾರ್ದು, ನಾವು ಪ್ರಶ್ನೆ ಮಾಡಿದ್ರೆ ಒಳಗಾಗ್ಬಿಡ್ತೀವಿ, ನಮ್ಮನ್ನ ಟಾರ್ಗೆಟ್ ಮಾಡ್ತಾರ ಅನ್ನುವಂತ ಮನೋಭಾವನೆ ಇನ್ನು ಜನರಿಗಿದೆ. ಈ ನಿಟ್ಟಿನಲ್ಲಿ ಅದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಲ್ಲಿ ಮಾತ್ರ ಇಂತ ಕೆಚ್ಚದೆಯ ವೀರರು ಸೈನಿಕರು ಇದಾರೆ. ಯಾರೇ ಆಗ್ಲಿ ತಹಸೀಲ್ದಾರ್, ಏನ್ ಸರ್ ನೀವು ಇವತ್ತು ಬೆಳಗ್ಗೆ ನೀವು 10 ಗಂಟೆಗೆ ಬರ್ಬೇಕಾಗಿತ್ತು, ಯಾಕೆ ಬಂದಿಲ್ಲ, ನೀವು 5 ಗಂಟೆಗೆ ಹೋಗ್ಬೇಕಾಯ್ತು, ನೀವು ಬೇಗ 3 ಗಂಟೆಗೆ ಹಾಕೋದ್ರಿ, ನೀವು ಒಂದು ಯಾವ್ದೋ ಒಂದು ಸ್ಪಾಟ್ ವಿಸಿಟ್ ಗೆ ಹೋದ್ರು, ಬೇರೆ ಮೀಟಿಂಗ್ ಹೋದ್ರು ಕೂಡ ರಿಜಿಸ್ಟರ್ ಬುಕ್ ಮೇಂಟೈನ್ ಮಾಡ್ಬೇಕು, ಯಾಕೆ ಮೇಂಟೈನ್ ಮಾಡಿಲ್ಲ, ಔಟ್ವರ್ಡ್ ಇನ್ ಮಾಡು, ನೀವು ಬೇರೆ ಕಾರ್ಯಕ್ರಮಕ್ಕೆ ಹೋದ್ರೆ ನಾನು ಈ ಕಾರ್ಯಕ್ರಮ ಹೋಗ್ತಾ ಇದ್ದೀನಿ ಅನ್ನುವಂಥದ್ದು ನೀವು ಅಲ್ಲಿ ಮೆನ್ಷನ್ ಮಾಡಿ ಹೋಗ್ಬೇಕು, ನೀವು ಯಾಕೆ ಐ ಡಿ ಕಾರ್ಡ್ ಹಾಕಿಲ್ಲ, ನಿಮ್ಮ ಪದನಾಮ ಎಲ್ಲಿ, ನೀವು ಏನ್ ಸೇವೆ ಸಲ್ಲಿಸ್ತಾ ಇದ್ದೀರಿ, ಸಿಸಿ ಕ್ಯಾಮ್ರಾ ಎಲ್ಲಿ, ಜನಸಾಮಾನ್ಯರಿಗೆ ಸಿಗುವಂತ ಇಲ್ಲಿ ಸೌಲಭ್ಯಗಳು, ಮೂಲಭೂತವಾಗಿ ಕುಡಿಯುವ ನೀರಿನ ವ್ಯವಸ್ಥೆ ಎಲ್ಲಿ, ಶೌಚಾಲಯ ಎಲ್ಲಿ, ಆಮೇಲೆ ಕೂಡ್ಲಿಕ್ಕೆ ಬಂದಂತ ಯಾರ್ಯಾರೋ ಪರಸ್ಥಳದಿಂದ ಬಂದಂತವ್ರು, ಮತ್ತೆ ಬೇರೆ ಹಳ್ಳಿಯಿಂದ ಬಂದಂತವ್ರಿಗೆ, ಹಿರಿಯರಿಗೆ, ನಾಗರಿಕರಿಗೆ ಮತ್ತು ಮಹಿಳೆಯರಿಗೆ ಚೇರು ವ್ಯವಸ್ಥೆ ಇಲ್ಲಿ, ಇವೆಲ್ಲ ಸರ್ಕಾರ ಆದೇಶಗಳಿದಾವೆ. ಆದ್ರೆ ನಮ್ ಜನಸಾಮಾನ್ಯರು ಇದನ್ನ ಪ್ರಶ್ನೆ ಮಾಡಿಲ್ಲ. ಪ್ರಶ್ನೆ ಎರಡನೇದು ಗೊತ್ತೇ ಇಲ್ಲ. ಈ ಒಂದು ಪ್ರಜಾಪ್ರಭುತ್ವ ಯಶಸ್ವಿ ಆಗ್ಬೇಕಂದ್ರೆ ಆ ಪ್ರಜೆಗೆ ಫಂಡಮೆಂಟಲ್ ಡ್ಯೂಟೀಸ್ ಮತ್ತು ರೈಟ್ಸ್, ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳು ಎರಡು ಗೊತ್ತಿದ್ರೆ ಮಾತ್ರ ಅವ್ನು ಪ್ರಶ್ನೆ ಮಾಡಬಲ್ಲ. ಸೊ ಆ ಗೊತ್ತಿಲ್ದಂಗೆ ಯಾರು ಅವ್ರನ್ನ ಮುಚ್ಚಿಟ್ರಂತ್ರಿ ಕತ್ತಲ್ದಾಗ? ಮುಚ್ಚಿಟ್ಟ ಭಯ ಅನ್ನುವಂಥದ್ದು ಜನ ಅಲ್ಲ. ಈ ಪ್ರಜೆಗೆ 75 ವರ್ಷದ ಸ್ವಾತಂತ್ರ್ಯ, ಇವತ್ತಿಗೂ ಕೂಡ ಅವರಿಗೆ ಯಾವುದೇ ರೀತಿ ಮೂಲಭೂತ ಹಕ್ಕುಗಳು ಕರ್ತವ್ಯಗಳು ಗೊತ್ತಿಲ್ಲ ಅಂದ್ರೆ ಇದುವರೆಗೂ ಆಳಿದ ಎಲ್ಲ ಸರ್ಕಾರಗಳು ಕೂಡ ಅವ್ರನ್ನ ಬಂದಂದ್ರೆ ಅಥವಾ ಕಪಿ ಮುಷ್ಟಿಯಲ್ಲಿ ಇಟ್ಕೊಂಡ್ರು ಅಥವಾ ಕತ್ತಲಾಗ ಹಾಕಿದ್ರು. ನೇರವಾಗಿ ಹೇಳೋದಾದ್ರೆ ಜನಸಾಮಾನ್ಯರಿಗೆ ಇದಕ್ಕೆ ನಾವು ಪ್ರಣಾಳಿಕೆಯಲ್ಲಿ ಅತಿ ಮುಖ್ಯವಾಗಿ ಒಂದು ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ಕೊಟ್ಟಿದ್ದೀವಿ, ಒಂದು ಆರೋಗ್ಯಕ್ಕೆ ಹೆಚ್ಚಿನ ಆದ್ಯತೆ ಕೊಟ್ಟಿದ್ವಿ, ಮತ್ತೆ ರೈತರು ಬೆಳೆದಂತ ಬೆಳೆಗೆ ಬೆಂಬಲವನ್ನ ನೀಡ್ತೀವಿ ಅನ್ನುವಂಥದ್ದು, ಮತ್ತೆ ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಲಂಚ ಮುಕ್ತ ಕರ್ನಾಟಕ, ಬಸವಣ್ಣನವರ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಅಂಬೇಡ್ಕರ್ ಅವರ ಒಂದು ಸಂವಿಧಾನ ಏನಿದೆ ಆ ಭಾರತವನ್ನ ನಿರ್ಮಾಣ ಮಾಡಬೇಕನ್ನುವಂತ ಸುಮಾರು 5 ರಿಂದ 6 ಅತಿ ಮುಖ್ಯ ಅಂಶಗಳು, ಅದರಲ್ಲಿ ಇನ್ನುಳಿದ ಹಲವಾರು ಪ್ರಾದೇಶಿಕತೆಗೆ ಅನುಗುಣವಾಗಿ, ಅಲ್ಲಿನ ಸ್ಥಳೀಯ ಸಮಸ್ಯೆಗಳ ಅನುಗುಣವಾಗಿ ನಾವು ಚುನಾವಣಾ ಪ್ರಣಾಳಿಕೆಗಳನ್ನ ಹುಟ್ಟಾಕಿದ್ವಿ. ನಾನು ಮುಖ್ಯವಾಗಿ ಹೇಳೋದಾದ್ರೆ ನೀವು ಕೇಳಿದಂತ ಕ್ವಶನ್ಗೆ ಜನರಿಗೆ ಎಲ್ಲಿವರೆಗೂ ಶಿಕ್ಷಣದ ಅರಿವು ಇರೋದಿಲ್ವೋ, ಕಾಯ್ದೆ ಕಾನೂನುಗಳನ್ನ ಅರಿವು ಇರೋದಿಲ್ವೋ, ಅಲ್ಲಿವರೆಗೂ ಕೂಡ ಯಾರು ಕೂಡ ಈ ತರದ ಸಮಸ್ಯೆಗಳಿಗೆ ಪ್ರಶ್ನೆ ಮಾಡೋದಿಲ್ಲ. ಶಿಕ್ಷಣ ಇದೆ, ನಮ್ಮ ಹತ್ರ ಅಕ್ಷರ ಜ್ಞಾನ ಇದೆ, ಒಬ್ಬ ಅಧಿಕಾರಿಗೆ ಪ್ರಶ್ನೆ ಮಾಡುವಂತ ಧೈರ್ಯ ಬೇಕು ಅಂದ್ರೆ ನಮಗೆ ಏನಿರ್ಬೇಕು, ಮಾಹಿತಿ ಜ್ಞಾನ ಇರಬೇಕು, ಶಿಕ್ಷಣದ ಜ್ಞಾನ ಇರಬೇಕು. ಆಗಿದ್ದಾಗ ಮಾತ್ರ ಅವನು ಯಾವುದೇ ಅಧಿಕಾರಿ ಆಗಿರ್ಲಿ
ಪೊಲೀಸ್ ಇಲಾಖೆ ಆಗಿರ್ಬೋದು, ಆರೋಗ್ಯ ಇಲಾಖೆ ಆಗಿರ್ಬೋದು, ಕಂದಾಯ ಇಲಾಖೆ ಆಗಿರ್ಬೋದು, ಎಲ್ಲ ಇಲಾಖೆಗಳಲ್ಲಿ ಕೂಡ ಪ್ರಶ್ನೆ ಮಾಡುವಂತ ಎದೆಗಾರಿಕೆ ಯಾವ ರೂಪದಲ್ಲಿ ಬರುತ್ತೆ ಅಂದ್ರೆ ಅದು ಶೈಕ್ಷಣಿಕವಾಗಿ ಇದ್ದಾಗ ಮಾತ್ರ ಬರುತ್ತೆ. ಈ ತಾಲೂಕಿನಲ್ಲಿ ಕೆಆರ್ಎಸ್ ಪಕ್ಷದ ಎಷ್ಟು ಮಂದಿ ಸೈನಿಕರಿದ್ದಾರೆ? ಒಟ್ಟಾರೆಯಾಗಿ ರಾಜ್ಯಾದ್ಯಂತ 45,000 ಹೆಚ್ಚು ಜನ ಪಕ್ಷದ ಸೈನಿಕರಿದ್ದಾರೆ. ಅವರು ಕೇವಲ ಯಾರೋ ಬಂದ್ರು, ನಮ್ಮ ದಾರಿಯಲ್ಲಿ ಸಿಕ್ಕರು, ಅಣ್ಣ ನೀನು ಬಾಣ, ನೀನು ಕೆಆರ್ಎಸ್ ಪಕ್ಷ ಸದಸ್ಯ ಆಗೋತಗೋ ಅಂತೇಳಿ ಒಂದು ರಸೀದಿಯನ್ನು ಕೊಟ್ಟರು ಆಗುವಂತದ್ದಲ್ಲ. ಇದು ಒಬ್ಬ ಸದಸ್ಯನಿಗೆ 100 ರೂಪಾಯಿ, ಪಕ್ಷದ ಸದಸ್ಯರಾಗ್ಬೇಕಂತಂದ್ರೆ 100 ರೂಪಾಯಿ ಕೊಡ್ಬೇಕು. ಅವನ ಡಾಕ್ಯುಮೆಂಟ್, ಆಧಾರ್ ಕಾರ್ಡ್, ಅವನ ಹೆಸರು, ಮೊಬೈಲ್ ನಂಬರು, ಯಾವ ತರ 100 ರೂಪಾಯಿ 100 ರೂಪಾಯಿ ಒಬ್ಬ ನಮ್ಮ ಪಕ್ಷದ ನಾವು ಕೂಡ ಮತ್ತೆ ನೇರವಾಗಿ ಯಾರ ಹತ್ರ ನೀನು ಮೆಂಬರ್ ಆಗು, ನೀನ್ ಮೆಂಬರ್ ಆಗ ಅಂತ ಪ್ರಚಾರ ಮಾಡಲ್ಲ. ಅವರೇ ಬಂದ್ರೆ ನಮ್ಮ ಹೋರಾಟವನ್ನ ನೋಡಿ 100 ಜನ ಇವತ್ತು ನಮ್ಗೆನೆ ಕರೆ ಮಾಡ್ತಾರೆ, ಸರ್ ನೀವು ಮಾಡುವಂತ ಹೋರಾಟ ನ್ಯಾಯಿತವಾಗಿದೆ, ಜನಸಾಮಾನ್ಯರ ಪರವಾಗಿದೆ, ನಾನು ಕೂಡ ಈ ಪಕ್ಷದಲ್ಲಿ ಸೇರ್ಬೇಕು ಅನ್ನುವಂಥದ್ದು. ಅವ್ರ ಆತರ ಬಂದಾಗ ನಾವು ಅವ್ರ ಹತ್ರ 100 ರೂಪಾಯಿನ ಪಡಿತೀವಿ. 100 ರೂಪಾಯಿ ಪಡೆದಾದ್ಮೇಲೆ ಅದೆಲ್ಲ ಒಂದು ಆನ್ಲೈನ್ ಅಪ್ಲಿಕೇಶನ್ ಇದೆ, ಅವ್ರದೆಲ್ಲ ಸಬ್ಮಿಟ್ ಆದ್ಮೇಲೆ ಅವರ ಹೆಸರು, ಅವ್ರ ಏನೇನು ಅಪ್ಡೇಟ್ ಮಾಡಿರ್ತದೆ ಅದೆಲ್ಲ ಬರುತ್ತೆ. ಆಮೇಲೆ ಅದು ರಿಜಿಸ್ಟರ್ ನಂಬರ್ ಕೂಡ ಬರುತ್ತೆ. ಎಜುಕೇಶನ್ ಏನಾದರೂ ಇದೆಯಾ ಯಾವ್ದ್ರಲ್ಲಿ? ನಿಮ್ಮಲ್ಲಿ ಕ್ವಾಲಿಫಿಕೇಶನ್? ಯಾವುದಿಲ್ಲ ಯಾವುದಿಲ್ಲ ಯಾವುದಿಲ್ಲ. ಅವನ ಹತ್ರ ಹೋರಾಟ ಮೊದಲನೇದಾಗಿ ನಾವು ಆದ್ಯತೆ ಹೋರಾಟದ ಮನೋಭಾವನೆ, ಜನಸಾಮಾನ್ಯರ ಪರವಾದಂತ ಆಡಳಿತ, ಮತ್ತೆ ಪ್ರಶ್ನೆ ಮಾಡುವಂತ ಎದೆಗಾರಿಕೆ ಇರುವಂತವ್ರನ್ನ ನಾವು ಯಾರೂ ಇಲ್ಲ ಈ ತರ ಏನಿಲ್ಲ, ಎಲ್ಲರಿಗೂ ಮುಕ್ತವಾದಂತ ಅವಕಾಶ ಕೊಡ್ತೀವಿ, ಅವ್ರನ್ನ ಪಕ್ಷದ ಸದಸ್ಯರನ್ನಾಗಿ ಮಾಡ್ಕೋತೀವಿ. ಈಗ ಅನೇಕ ಪಕ್ಷಗಳಲ್ಲಿ, ಕೆಲವು ಪಕ್ಷಗಳಲ್ಲಿ ಇಲ್ಲ, ಕೆಲವು ಪಕ್ಷಗಳಲ್ಲಿ ತರಬೇತಿ ಕೊಡ್ತಾರೆ. ಎಕ್ಸಾಂಪಲ್ ಕಮ್ಯುನಿಸ್ಟ್, ಸಿಪಿಐ ಇರ್ಬೋದು, ಸಿಪಿಐ ಎಮ್ ಎಲ್ ಇರ್ಬೋದು, ಸಿಪಿಎಂ ಇರ್ಬೋದು, ಅವರೆಲ್ಲ ಸ್ಟಡಿ ಕ್ಲಾಸ್ ಅಂತ ಮಾಡ್ತಾರೆ. ನೀವು ಹೇಗಿರ್ಬೇಕು, ಏನೇನು ಎದುರಿಸ್ಬೇಕು, ಏನೇನು ಮಾಡಬೇಕು ಅಂತ ಸ್ಟಡಿ ಕ್ಲಾಸ್ ಮಾಡ್ತಾರೆ. ಆ ತರಹದ ನಿಮ್ಮ ಕೆಆರ್ಎಸ್ದಲ್ಲಿ ಏನಾದರೂ? ನಿಜ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಲ್ಲಿ ಕೂಡ ರಾಜ್ಯ ಸಮಿತಿಯ ಪದಾಧಿಕಾರಿಗಳು ಮತ್ತು ಜಿಲ್ಲಾ ಉಸ್ತುವಾರಿಗಳು ಮತ್ತು ಜಿಲ್ಲಾಧ್ಯಕ್ಷರು, ತಾಲೂಕಾಧ್ಯಕ್ಷರು ಅಂತ ಒಂದು ಹಂತಗಳಿದ್ದಾವೆ. ಆ ಹಂತಗಳಲ್ಲಿ ಪ್ರತಿ ವಾರ ಒಂದೊಂದು ವಾರಕ್ಕೆ ಜೂಮ್ ಮೀಟಿಂಗ್ಗಳನ್ನು ನಡೆಸ್ತೀವಿ. ಜೂಮ್ ಮೀಟಿಂಗಲ್ಲಿ ಸಂಘಟನೆ ವಿಚಾರ, ಶಿಸ್ತಿನ ವಿಚಾರ, ಹೋರಾಟದ ವಿಚಾರ, ಆಮೇಲೆ ಪಕ್ಷ ಸಂಘಟನೆ ವಿಚಾರ ಇವೆಲ್ಲವನ್ನ ಹಲವಾರು ಅಂಶಗಳು, ಇನ್ನು ಹಲವಾರು ಅಂಶಗಳ ಕುರಿತಾಗಿ ಸಭೆಯನ್ನ ಕರೀತಾರೆ. ಆಮೇಲೆ ನೇರ ನೇರವಾದಂತ ಏನು ಕಾರ್ಯಕ್ರಮಗಳನ್ನ, ಅಭಿಯಾನಗಳನ್ನ, ಕಾರ್ಯಕ್ರಮಗಳನ್ನ ಮಾಡ್ತಾರೆ. ಅಲ್ಲಿ ಶಿಸ್ತಿನ ಬಗ್ಗೆ, ಹೋರಾಟದ ಬಗ್ಗೆ, ಒಬ್ಬ ಹೋರಾಟನ ಗುಣಲಕ್ಷಣಗಳ ಬಗ್ಗೆ, ಒಬ್ಬ ಸಾಮಾಜಿಕ ಸಮಸ್ಯೆಗಳನ್ನ ಬಗೆಹರಿಸುವಂತ ಒಬ್ಬ ಈ ಸೈನಿಕನ ಒಂದು ವಿಚಾರಧಾರೆಗಳ ಬಗ್ಗೆ ಎಲ್ಲವನ್ನ ಪರಿಶೀಲಿಸಲಿಕ್ಕೆ ಎಲ್ಲ ರೀತಿಯಾದಂತ ಸಿದ್ಧತೆಗಳು ಮಾಡ್ತಾ ಇದ್ದೀವಿ. ಸರ್ಕಾರದ ಅನೇಕ ಯೋಜನೆಗಳಿದ್ದಾವೆ, ಅವು ಬಹುಶಃ ಜನರು ತಲುಪೋದ್ರಾಗ ತಮ್ಮ ಶಕ್ತಿ ಕಳ್ಕೊಂಡ್ಬಿಡ್ತಾರೆ. ಈ ಎಲ್ಲ ಜನಪರ ಯೋಜನೆಗಳನ್ನ ಸರ್ಕಾರ ಮಾಡ್ತಾ ದುಡ್ಡು ಹೋಗುತ್ತೆ. ಆದ್ರೆ ಈ ತರಹದ ಯೋಜನೆಗಳನ್ನ ಹಿಂಗಿದಾವೆ, ಇಷ್ಟಿಷ್ಟು ಇರುತ್ತೆ ಅದಕ್ಕ ಇದು ಅಂತ ಏನಾದ್ರೂ ಈ ತರಹದ ಜನಪರ ಯೋಜನೆಗಳ ಬಗ್ಗೆ ಏನಾದ್ರು ಚರ್ಚೆ ಮಾಡಿದೀವಿ. ಈಗ ಉದಾಹರಣೆಗೆ ನೀವು ಹೇಳ್ದಂಗೆ ಈಗ ಅಕ್ಕಿ ಏನು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಸಹಭಾಗಿತ್ವದಲ್ಲಿ ಜನಸಾಮಾನ್ಯರಿಗೆ ಏನೋ ಒಂದು ಅಕ್ಕಿ ಪಡಿತರ ವಿತರಣೆ ಏನು ಕಾರ್ಯಕ್ರಮ ಇದೆ, ಅದ್ರಲ್ಲಿ ನೀವು ಹೇಳ್ದಂಗೆ ಮಧ್ಯವರ್ತಿಗಳ ಹಾವಳಿಯಲ್ಲಿ ಸುಮಾರು ಈಗ ನಮ್ಮ 10 ಕೆಜಿ ಕೊಡ್ಬೇಕಂತ ಇರುತ್ತೆ. ಅದರಲ್ಲಿ ನಾವು ಒಂದು ಅಭಿಯಾನ ಕೂಡ ಮಾಡಿದ್ವಿ. ಆ ಮೂಲಕ ನಾವು ಪ್ರತಿಯೊಂದು ಪ್ರತಿಯೊಂದು ಪಡಿತರ ವಿತರಣಾ ಕೇಂದ್ರಕ್ಕೆ ಹೋಗಿ ಅಲ್ಲಿ ನೀನ್ ಎಷ್ಟು ಕೆಜಿ ಕೊಡ್ತಾ ಇದೀಯಾ, ಎಷ್ಟು ತೂಕ ಕೊಡ್ತಾ ಇದೀಯಾ, ಯಾವ್ಯಾವ ಆಹಾರ ಧಾನ್ಯಗಳನ್ನ ಕೊಡ್ತಾ ಇದೀಯಾ, ಆಮೇಲೆ ನೀನು ಒಂದು ಆಹಾರ ಪಡಿತರ ಕೇಂದ್ರದಲ್ಲಿ ನಿಯಮಗಳನ್ನ ಏನೇನು ಮಾಡ್ತಾ ಇದೀಯಾ, ಅಂಗಡಿ ಹೆಸರೇನು, ರಿಜಿಸ್ಟರ್ ನಂಬರ್ ಏನು, ಆ ನ್ಯಾಯಬೆಲೆ ಅಂಗಡಿ ಮುಖ್ಯಸ್ಥರು ಯಾರು, ಸಮಯ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆಗೆ ನೀನು ತೆರೆದಿರ್ತೀಯ, ಒಂದು ವಾರದಲ್ಲಿ ಎಷ್ಟು ದಿನಗಳ ಕಾಲ ನೀವು ಸೇವೆ ಕೊಡ್ತೀಯ, ಎಷ್ಟು ಕ್ವಾಲಿಟಿ ಇದೆ, ಎಷ್ಟು ಕ್ವಾಂಟಿಟಿ ಇದೆ, ಆಮೇಲೆ ಎಷ್ಟು ಸ್ಟಾಕ್ ಬಂತು, ಎಷ್ಟು ಖರ್ಚಾಗಿದೆ ಎಲ್ಲವನ್ನ, ಆಮೇಲೆ ಇಲ್ಲಿ ಎಷ್ಟು ಕಾರ್ಡ್ದಾರರಿದ್ದಾರೆ ಇವೆಲ್ಲವನ್ನ ಜನರಿಗೆ ಗೊತ್ತಿಲ್ಲ. ಇದನ್ನ ಆ ಯೋಜನೆಯ ಅಂಶಗಳನ್ನ, ಆ ಯೋಜನೆಗಳ ಸಹಾಯವನ್ನ ಜನರಿಗೆ ತಿಳಿಸುವಂತ ಒಂದು ಅಭಿಯಾನವನ್ನು ಕೂಡ ನಾವು ಮಾಡಿದ್ವಿ. ಕರ್ನಾಟಕ ಈ ಪ್ರತಿಯೊಂದು ನಾವು ಅಂಗನವಾಡಿ ಕೇಂದ್ರಕ್ಕೂ ಮಾಡಿದೀವಿ, ಆಮೇಲೆ ಇದ್ಯಾವುದು ಸರ್ಕಾರಿ ಆಸ್ಪತ್ರೆಯಲ್ಲಿ ಹೋದ್ರು ಕೂಡ ಅಲ್ಲಿ ಕೆಲವು ಯೋಜನೆಗಳಿದಾವೆ. ಬಡವರಿಗೆ ಎಪಿಎಲ್ ಇದ್ದವರಿಗೊಂದು, ಬಿಪಿಎಲ್ ಇದ್ದವರಿಗೊಂದು, ಆಮೇಲೆ ಯಶಸ್ವಿನಿ ಯೋಜನೆ, ಇವೆಲ್ಲ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಯೋಜನೆಗಳಿದಾವೆ. ಆ ಯೋಜನೆಗಳ ಬಗ್ಗೆ ಸರಿಯಾದಂತ ಮಾಹಿತಿ ಕೊರತೆ ಜನಸಾಮಾನ್ಯರಲ್ಲಿ, ಅಲ್ಲಿ ಮಾಹಿತಿಯ ಫಲಕನೇ ಇಲ್ಲ, ಫಲಕ ಇರೋದಿಲ್ಲ. ಅಂತ ಸಂದರ್ಭದಲ್ಲಿ ನಾವು ಹೋಗಿ ಅವರು ಖುದ್ದಾಗಿ ನಮ್ಗೆ ಯಾರಾದ್ರೂ ಸಂಪರ್ಕ ಮಾಡಿದಾಗ ಅವ್ರ ಹತ್ರ ಹೋಗ್ತೀವಿ, ಅವ್ರನ್ನ ನಾವು ಈ ತರ ಇದೆ, ಈ ತರ ಯೋಜನೆ ಇದೆ, ಇದನ್ನ ಈ ಸೌಲಭ್ಯಗಳನ್ನು ಪಡ್ಕೊಳ್ಳಿ ಅಂತ ಹೇಳಿ ಅವ್ರಿಗೆ ಅದು ಯೋಜನೆಯ ಫಲಾನುಭವಿಗಳ ಆಗುವ ತರ ನಾವು ನೋಡ್ತಾ ಇದೀವಿ. ಇವಾಗ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ, ಈ ಭಾಗ್ಯಗಳ ಯೋಜನೆ ಆರಂಭ ಆಯ್ತು, ಬಿಟ್ಟಿ ಭಾಗ್ಯಗಳು ಅಂತ ಜನಸಾಮಾನ್ಯರು ಕರೀತಾರೆ, ಉಚಿತ ಅಂತ.
ಇವತ್ತು ತಾವು ಅಧಿಕಾರಕ್ಕೆ ಬರಬೇಕು ಅನ್ನೋ ಒಂದೇ ಒಂದು ಉದ್ದೇಶದಲ್ಲಿ ಅನೇಕ ಯೋಜನೆಗಳನ್ನ ಜಾರಿ ತಂದ್ಬಿಟ್ರು. ಸ್ಪೆಷಲ್ ಹೆಣ್ಮಕ್ಕಳಿಗೆ ಪ್ರವಾಸ ಆಯಿತು, ವಿದ್ಯುತ್ ಶಕ್ತಿ ಆಯಿತು, ಯುವ ನಿಧಿ ಆಯಿತು, ಈ ಎಲ್ಲ ಯೋಜನೆಗಳು ಎಷ್ಟು ಮಟ್ಟಿಗೆ ಸಾಫಲ್ಯ ಇವು ಇವುದರಿಂದ ಬೊಕ್ಕಸಕ್ಕೆ ಹೊಡೆತ ಬೀಳುತ್ತಲ್ಲ. ಒಂದು ಪ್ರತಿಪಕ್ಷನೇ ನಿಮ್ಮದು, ಏನು ಹೇಳ್ತೀರಿ ಈ ಯೋಜನೆಗಳ ಬಗ್ಗೆ? ಇದು ಈ ಒಂದು ಕಾಂಗ್ರೆಸ್ ಸರ್ಕಾರ ಏನು 5 ಗ್ಯಾರಂಟಿಗಳಿದ್ದಾವೆ, ಇದು ಜನ ವಿರೋಧಿಗೆ ಕಾರಣವಾಗುವಂಥ ಯೋಜನೆಗಳು. ಇದರಿಂದ ಯಾವುದೇ ರೀತಿಯಾದಂಥ ಜನಸಾಮಾನ್ಯರಿಗೆ ಮತ್ತು ಅವರು ವರ್ಗಾಯಿಸಿದಂಥ ವರ್ಗಕ್ಕೆ, ಉದಾಹರಣೆಗೆ ಯುವ ನಿಧಿ ಆಗಿರ್ಬೋದು, ಯುವಕರಿಗೆ ಸರಿಯಾದಂಥದ್ದು ಯೋಜನೆ ತಲುಪಲಿಕ್ಕೆ ಸಾಧ್ಯ ಇಲ್ಲ. ಗೃಹಲಕ್ಷ್ಮಿ ಅನ್ನುವಂಥದ್ದು ಅದು ಎಲ್ಲರಿಗೂ ಕೂಡ ಸಲ್ಪುತ್ತೆ, ಎಲ್ಲರಿಗೂ ಕೂಡ ಅದರಿಂದ ನ್ಯಾಯ ಸಿಗುತ್ತೆ ಅನ್ನುವಂಥದ್ದು ಕೂಡ ಅಸಾಧ್ಯ. ಈ ಥರ 5 ಗ್ಯಾರಂಟಿ ಯೋಜನೆಗಳು ಸರ್ಕಾರದ ಜನ ವಿರೋಧಿ ನೀತಿಗಳು ಮತ್ತು ಜನ ವಿರೋಧಿ ಯೋಜನೆಗಳು, ಇವೆಲ್ಲವೂ ಜನ ವಿರೋಧಿ ಅಂಶಗಳು, ಜನ ವಿರೋಧಿ ಅಂಶಗಳು. ಅವರು ಜನರನ್ನ ಮತದಾನದ ಸಂದರ್ಭದಲ್ಲಿ ಈ ತರ ಸುಳ್ಳು ಭರವಸೆಗಳನ್ನ, ಟೊಳ್ಳು ಭರವಸೆಗಳನ್ನ ಜನರನ್ನ ಆಕರ್ಷಣೆ ಮಾಡಬೇಕು. ಫ್ರೀ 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 ಅಂತಂದ್ರೆ ಯಾವನು ಕೂಡ ನನಗೂ ಫ್ರೀ, ಅದು ನಿನಗೂ ಫ್ರೀ ಅನ್ನೋದು ಫ್ರೀ. ಈ ತರ ಫ್ರೀ ಅನ್ನುವಂಥದ್ದು ಯಾರಿಗಾದ್ರೂ ಕೂಡ ಆಸೆ ಆಮಿಷಗಳು ಫ್ರೀ ಅಂತಂದಾಗ ಹುಟ್ಟೋದು ಸಹಜ. ಹಾಗಾಗಿ ಅವಾಗ ಕೊಟ್ಟಂತ ಭರವಸೆಗಳಿಗೂ ಈಗ ಈಡೇರುವಂತ ಭರವಸೆಗಳು ಬಹಳ ವ್ಯತ್ಯಾಸಗಳು, ಅಜಗಜಾಂತರ ವ್ಯತ್ಯಾಸಗಳು. ಆ ಸಂದರ್ಭದಲ್ಲಿ ಜನ ತಿಳ್ಕೊಂಡಂತ ಈ ಫ್ರೀ ಯೋಜನೆಗಳಿಗೂ ಈಗ ಚಾಲ್ತಿಯಲ್ಲಿರುವಂತ ಫ್ರೀ ಯೋಜನೆಗಳಿಗೂ ಬಹಳ ವ್ಯತ್ಯಾಸ ಇದೆ. ಈ ಯೋಜನೆಗಳಿಂದ ಯಾರಿಗೆ ಲಾಭ ಆಗಿದೆ, ಅದರಿಂದ ಕಿರಿಕಿರಿಗಳು ಮಾನಸಿಕವಾಗಿ ದೈಹಿಕವಾಗಿ. ಒಂದು ಯಾವುದು ಬಸ್ಸು, ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣಕ್ಕೆ ಅವಕಾಶ ಮಾಡಿಕೊಟ್ರು, ಹೊಡೆದಾಟಗಳು ಬಡದಾಟಗಳು, ಕೌಟುಂಬಿಕ ಕಲಹಗಳು, ಎಷ್ಟೋ ಅಂತ ದಿನನಿತ್ಯ ನಾವು ಸಾಮಾಜಿಕ ಮಾಧ್ಯಮಗಳಲ್ಲಿ ನೋಡ್ತಾ ಇದೀವಿ ಏನಾಗ್ತಾ ಇದೆ ಏನಿಲ್ಲ, ಅದರಿಂದ ಯಾರಿಗೆ ಲಾಭ, ಅದರಿಂದ ಯಾರಿಗೆ ನಷ್ಟ. ಅದನ್ನ ರಾಜ್ಯ ಸರ್ಕಾರ ಇದನ್ನ ಕಣ್ ತೆರೆದು ನೋಡ್ತಾ ಇದೆ, ಆದ್ರೂ ಕೂಡ ಕಣ್ಣು ಮುಚ್ಚಿಕೊಳ್ತಾ ಇದೆ. ನೋಡಿದ್ರು ಕೂಡ ನೋಡದೇ ಇರುವಂತ ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿದ್ರು ಕೂಡ ಗೊತ್ತಾಗಲ್ಲ ಅಂತ ಏನ್ ಹೇಳ್ತಾರ, ಅದು ಈಗ ಯೋಜನೆಗಳು ಬೆಕ್ಕು ಹಾಲು ಕುಡ್ದಂಗೆ. ಆದ್ರೆ ರಾಜ್ಯ ಸರ್ಕಾರ ಅನ್ನೋದು ಸುಮ್ಮನೆ ಕೂಳ್ತಿರುವುದು, ಇದು ಯಾವುದೇ ರೀತಿಯಾದಂತ ಅಪ್ರಯೋಜಕ. ಒಂದು ಒಂದು ಪ್ರಜಾಪ್ರಭುತ್ವ ದೇಶದಲ್ಲಿ ಆಶೆ ಆಮಿಷವನ್ನು ಕೊಡೋರು ಕೂಡ ತಪ್ಪು ಅಂತ ಸಂವಿಧಾನದಲ್ಲಿ ಇದೆ. ಈ ಮೂರು ಪಕ್ಷಗಳು, ರಾಷ್ಟ್ರೀಯ ಪಕ್ಷಗಳು, ಅವ್ರು ಮೂವರು ಕೂಡ ಇಂಥ ಆಶ್ವಾಸನೆ ಕೊಡ್ತಾರೆ. ಏನನ್ನೂ ಆಶ್ವಾಸನೆ ಕೊಡಲಾರ್ದ ನೀವು ಈ ಕೆಆರ್ಎಸ್ ಪಕ್ಷದಿಂದ ಯಾಕೆ ನ್ಯಾಯಾಲಯಕ್ಕೆ ಹೋಗಬಾರ್ದಾಗಿತ್ತು ನೀವು? ಯಾಕಂದ್ರೆ ಪ್ರಜಾಕ್ಷೇಮ ಮಾಡೋ ಪ್ರತಿಯೊಬ್ಬರ ಕರ್ತವ್ಯ. ಈಗ ನ್ಯಾಯಾಲಯಗಳು ಕೂಡ, ನಾನು ಒಂದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಅಂತೀನಿ ನಾವು PIL, ಅದನ್ನ ಸಲ್ಲಿಸಬಾರ್ದೆ ಅಥವಾ ಯೋಚನೆ ಬಂದಿಲ್ವೋ ಅಥವಾ ಮುಂದೆ ನಾನು ಆ ಯೋಚನೆ ಇದೆಯೋ? ಇಲ್ಲ, ಈಗಾಗಲೇ ಚುನಾವಣೆ ಘೋಷಣೆ ಆಗಲಿಕ್ಕೆ ಮುಂಚೆನೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಈ ತರ ಯಾರು ರಾಜಕೀಯ ರಾಷ್ಟ್ರೀಯ ಪಕ್ಷಗಳು ಮತ್ತು ಏನು ಪ್ರಾದೇಶಿಕ ಪಕ್ಷಗಳು ಜನಸಾಮಾನ್ಯರಿಗೆ ಆಮಿಷಗಳನ್ನು ಒಡ್ಡುವಂತ ಏನು ಕಾರ್ಯಕ್ರಮಗಳು ಇದ್ದಾವೆ ಅವೆಲ್ಲವನ್ನ ತಡಿಬೇಕನ್ನುವಂಥದ್ದು ನಿಟ್ಟಿನಲ್ಲಿ ರಾಜ್ಯ ಚುನಾವಣಾ ಆಯುಕ್ತರಿಗೆ ಒಂದು ಮನವಿ ಪತ್ರವನ್ನು ಸಲ್ಲಿಸಿ ಆ ಮೂಲಕ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯಾಧ್ಯಕ್ಷರು ಪ್ರತಿಯೊಂದು ಜಿಲ್ಲಾ ಅಧಿಕಾರಿಗಳನ್ನು ಭೇಟಿ ಮಾಡಿದ್ದಾರೆ. ಭೇಟಿ ಮಾಡಿ ಚುನಾವಣಾ ಸಂದರ್ಭದಲ್ಲಿ ಅಕ್ರಮವಾಗಿ ಯಾವುದೇ ರೀತಿಯಾದಂಥ ವಸ್ತುಗಳು, ಹಣದ ಹಣ, ಬೇರೆ ಬೇರೆ ಬಟ್ಟೆ ಸೀರೆ ಕುಕ್ಕರು ನಿಕ್ಕರು ಕೂಡ ಅದನ್ನ ತಡಿಬೇಕು. ಅದನ್ನ ಇಂಥ ಗಮನಕ್ಕೆ ಬಂದಾಗ ನೇರವಾಗಿ ನೀವು ಅವ್ರನ್ನ ಹಿಡಿದು ಆ ವಸ್ತುಗಳನ್ನ ಆಗಿರ್ಬೋದು ಮತ್ತೆ ಅವು ವ್ಯಕ್ತಿಗಳನ್ನ ಹಿಡಿದು ಕಾನೂನು ಶಿಕ್ಷೆಗೆ ಒಳಪಡಿಸಬೇಕನ್ನುವಂಥ ಮನವಿಯನ್ನ ರಾಜ್ಯದ 31 ಜಿಲ್ಲೆಗಳಿಗೂ ಭೇಟಿ ಕೊಟ್ಟು ಅಲ್ಲಿನ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದ್ರು. ಆದರೆ ವ್ಯವಸ್ಥೆ ಅನ್ನುವಂಥದ್ದು ನೀವು ಮುಂದೆ ಮುಂದೆ ಹೋಗಿ ನಾವು ಹಿಂದಿಂದ ಬರ್ತೀವಿ ಅನ್ನುವಂಥ ಮಾತು ಏನಿದೆ? ಇಲ್ಲ, ನಾನು ಹೇಳಿದ್ದು ನಿಮ್ಗೆ ಓಕೆ, ಚುನಾವಣಾ ಅಧಿಕಾರಿಗಳ ಬಾಧ್ಯತೆ ಅದು, ಅದು ಬಾಧ್ಯತೆ, ಅವರು ಕರ್ತವ್ಯ ಮಾಡಲೇಬೇಕು. ಕೆಲವು ಮಾಡಿದ್ದಾರೆ, KRS ಪಕ್ಷದಿಂದ ಜನಜಾಗೃತಿ ಮಾಡಿದೆ, ಜನಜಾಗೃತಿ ಹಲವಾರು ರೀತಿಯಾದಂತ ಜನಜಾಗೃತಿಗಳನ್ನ ರಾತ್ರೋರಾತ್ರಿ ಅವರು ಪಕ್ಷದ ಪ್ರಚಾರಕ್ಕಂತ ಹೋದಂಥ ಸಂದರ್ಭದಲ್ಲಿ ನಾವು ಕೂಡ ಈ ತರ ಪಕ್ಷದ ಟಿ ಶರ್ಟ್ ಹಾಕೊಂಡು ಹೋದ್ರೇನೆ ಇವತ್ತು ಅಧಿಕಾರಿ ವರ್ಗದವರು, ಉದಾಹರಣೆಗೆ ಎಲ್ಲಾ ಅಧಿಕಾರಿಗಳು ಇವತ್ತು ಏನಾಗ್ತಾ ಇದ್ರೆ ಜಾಗೃತರಾಗ್ತಾರೆ. ಏ, KRS ಪಕ್ಷದವ್ರು ಬಂದ್ರಪ್ಪ ಕರೆಕ್ಟ್ ಆಗಿ ಕೆಲಸ ಮಾಡಿ, KRS ಪಕ್ಷದವ್ರು ಬಂದ್ರಪ್ಪ ಐ ಡಿ ಕಾರ್ಡ್ ಹಾಕೊಳ್ಳಿ, KRS ಪಕ್ಷದವ್ರು ಬಂದು ಸ್ವಲ್ಪ ಏನೇನು ಏನು ಸಮಸ್ಯೆಗಳು ಇದಾವೆ ಸಮಾಜಕ್ಕೆ ಸಮಸ್ಯೆಗಳು ಸ್ವಲ್ಪ ಬಗೆಹರಿಸಿ ಅನ್ನುವಂಥದ್ದು ಇವತ್ತು ಅಧಿಕಾರ ವರ್ಗದಲ್ಲಿ ಉಂಟಾಗ್ತದೆ. ಒಂದು ಈ ಕಲ್ಯಾಣ ಕರ್ನಾಟಕ ಅಂತ ಏನು ಹೇಳ್ತೀವಲ್ಲ, ಹೆಸರು ಮಾತ್ರ ಕಲ್ಯಾಣ ಕರ್ನಾಟಕ, ಕಲ್ಯಾಣ ಆಗಿಲ್ಲ. ಒಂದೊಂದ್ಸಲ ನಾನು ಹೇಳ್ತಿರ್ತೀನಿ ಹೈದರಾಬಾದ್ ಕರ್ನಾಟಕ ಅಂತಂದ್ರೆ ಚಲೋ ಇತ್ತೇನಪ್ಪ, ಯಾಕಂದ್ರೆ ಒಂದು ರಾಷ್ಟ್ರ ಕಲ್ಯಾಣ ಆಗಿದ್ರೆ ಮಾತ್ರ ಕಲ್ಯಾಣ ಅಂತ ಸಂಬೋಧಿಸಬಹುದು. ಈಗ ನಿಮ್ಮ ಪಕ್ಷದ ಕಡೆಯಿಂದ ಇಲ್ಲಿ ಹಲವಾರು ಯುವಕರಿದ್ದಾರೆ, ಅವ್ರು ಹೆಂಗಾಗಿದ್ದಾರೆ ಅಂದ್ರೆ ಒಂದು ಪಕ್ಷದ ಕಾರ್ಯಕರ್ತರಾಗಿದ್ದಾರೆ. ನೀವ್ ಹೇಳ್ದಂಗೆ ಅವ್ರಿಗೂ ಕೂಡ ಏನು ಬಿಚ್ಚಬೇಕು ಏನು ಮಾಡ್ಬೇಕು ಅನ್ನೋ ತಹತೈ ಕೈತೆ. ಯಾಕೈತೆ ಅಂದ್ರೆ ಒಂದು ಕಾಲಕ್ಕೆ ಸಿಂಧನೂರು ತುಂಬಾ ಸಮರಭೂಮಿ, ಇಲ್ಲಿರುವಷ್ಟು ಹೋರಾಟ ರಾಜ್ಯದಲ್ಲಿ ನಡೆದಿಲ್ಲ. ಅಶೋಕ್ ದಳವಾಯಿ DC ಇದ್ದಾಗ
375 ಇಲ್ಲಿ ಚಳವಳಿಯಾದು ಒಂದು ವರ್ಷದಲ್ಲಿ. ಅಂದ್ರೆ ಒಂದು 365 ದಿನ 375 ಚಳವಳಿಗಳಾದ್ರು ವಿವಿಧ ಇದಕ್ಕೆ. ಅದ್ರ ಇದಕ್ಕ ಅವ್ರು ಬಹಳ ಸಲ ಹೇಳ್ತಾರೆ ಇದು ಹೋರಾಟ ಭೂಮಿಯಪ್ಪ ಅಂತ. ಇಂಥ ಹೋರಾಟ ಭೂಮಿಯಲ್ಲಿ ನೀವು ನಿಮ್ಮ ರಾಜ್ಯ ಅಧ್ಯಕ್ಷರನ್ನು ಕರೆಸಿ ಮತ್ತು ನಿಮ್ಮಲ್ಲಿ ಯಾರಾದರೂ ಈ ಸಂಪನ್ಮೂಲ ವ್ಯಕ್ತಿ ರಿಸೋರ್ಸ್ ಪರ್ಸನ್ಸ್ ಇರ್ತಾರಲ್ಲ, ಈ ತರಹ ಯಾಕೆ ನೀವು ಒಂದು ಚರ್ಚಾಗೋಷ್ಠಿ ಅಥವಾ ಇಂಥದ್ದು ಈಡೇರಿಸ್ಬಾರ್ದು ಅಥವಾ ಅದನ್ನ ಮಾಡಬಾರ್ದು? ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಈ ತರಹದ ಯೋಚನೆಗಳು, ಅಭಿಯಾನಗಳು, ಕಾರ್ಯಕ್ರಮಗಳು ನಡಿಬೇಕಂತ ಎಲ್ಲ ರೀತಿಯಾದಂತ ಸಿದ್ಧತೆಗಳನ್ನ ಮಾಡ್ತಾ ಇದೀವಿ. ಅದು ಯಾಕೆ ಡಿಲೇ ಆಗ್ತಾ ಇದೆ ಅಂತಂದ್ರೆ, ಒಂದು ಸಮಯಾವಕಾಶ, ನಮಗೆ ಬೇರೆ ಬೇರೆ ರೀತಿಯಾದಂತ ಕೆಲಸ ಕಾರ್ಯಗಳು, ವೈಯಕ್ತಿಕ ಕೆಲಸ ಕಾರ್ಯಗಳ ಜೊತೆಗೆ ನಾವು ಇಲ್ಲಿ ನಮಗೆ ಇನ್ನೊಂದು ವೈಯಕ್ತಿಕ ಕಾರ್ಯಗಳ ಜೊತೆಗೆ ನಮ್ಮ ಪಕ್ಷದ ಸಂಘಟನೆಯಲ್ಲಿ ಕೂಡ ನಾವು ತೊಡಗಿದ್ವಿ. ಬೇರೆ ಪಕ್ಷಗಳಿಗೆ ಬಂದಂತ ಏನಾದರೂ ಒಂದು ಆಫೀಸ್ ತೆರೆದಿದ್ದೀನಿ ಮೇಂಟೆನೆನ್ಸ್ಗೆ ದುಡ್ಡು, ಓಡಾಡ್ತಾ ಇದ್ದೀನಿ ಮೇಂಟೆನೆನ್ಸ್ಗೆ ದುಡ್ಡು, ಅದು ನಮ್ಮ ಪಕ್ಷದಲ್ಲಿ ಯಾವುದೇ ರೀತಿ ಅದು ಇಲ್ಲ. ಯಾಕಂತಂದ್ರೆ ಇನ್ನು ನಾವು ಚಿಗುರಿನಲ್ಲಿರುವಂಥ ಪಕ್ಷ. ನಮಗೆ ಈಗಾಗಲೇ ಬೇರೆ ಬೇರೆ ರೀತಿಯಾದಂಥ ಎಲ್ಲ ಹೋರಾಟಗಳನ್ನು ಮಾಡಿದ್ವಿ. ಸಿಂಧನೂರಿನಲ್ಲಿ ಅಕ್ರಮ ಮದ್ಯ ಮಾರಾಟದ ವಿರುದ್ಧದ ಆಗಿರ್ಬೋದು, ವಿದ್ಯಾರ್ಥಿಗಳಿಗೆ ಬಸ್ ಸಮಸ್ಯೆಗಳಿದ್ದ ಆಗಿರ್ಬೋದು, ಡಾಂಬಾರೀಕರಣದಲ್ಲಿ ಯಾವುದೇ ರೀತಿಯಾದಂಥ ಕಳಪೆ ಕಾಮಗಾರಿ ನಡೆದಲ್ಲ ಆಗಿರ್ಬೋದು, ಆಮೇಲೆ ತಹಸೀಲ್ದಾರ್ ಅವ್ರ ಕಡೆಯಿಂದ ಕಂದಾಯ ಇಲಾಖೆಯಲ್ಲಿ ನಡೆದಿರ್ತಕ್ಕಂಥ ಆಗಿರ್ಬೋದು, ಪೊಲೀಸ್ ಇಲಾಖೆಯಲ್ಲಿ, ಆಸ್ಪತ್ರೆಯಲ್ಲಿ, ನಾಡ ಕಚೇರಿಯಲ್ಲಿ, ಗ್ರಾಮ, ನಾವು ಕೂಡ ಒಂದು ಅಭಿಯಾನ ಕೂಡ ಮಾಡಿದ್ವಿ ನಮ್ಮ ನಡೆ ಗ್ರಾಮ ಪಂಚಾಯತಿ ಕಡೆ ಅಂತ, ನಮ್ಮ ನಡೆ ಹೋಬಳಿ ಕಡೆ ಅಂತೇಳಿ. ಆ ಸಂದರ್ಭದಲ್ಲಿ ಪ್ರತಿಯೊಂದು ಗ್ರಾಮ ಪಂಚಾಯತಿ ಕೊಟ್ಟು ಗ್ರಾಮ ಪಂಚಾಯತಿಯಲ್ಲಿ ಸಾರ್ವಜನಿಕರಿಗೆ ಸಿಗಬೇಕಾದಂಥ ಸೇವೆಗಳು ಏನು ಸಿಗ್ತಾ ಇಲ್ಲ, ಏನು ಸಮಸ್ಯೆಗಳಿದಾವೆ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುವಂಥ ನಿಟ್ಟಿನಲ್ಲಿ ನಾವು ಅಭಿಯಾನಗಳನ್ನು, ಚಳವಳಿಗಳನ್ನು, ಮತ್ತು ನಾವು ವೈಯಕ್ತಿಕವಾಗಿ ಪಕ್ಷದ ವತಿಯಿಂದ ಮಾಡಿಲ್ಲ ಅಂದರೂ ಕೂಡ ಬೇರೆ ಬೇರೆ ಸಂಘಟನೆಗಳು ಮತ್ತು ಸಮಾನ ಮನಸ್ಕರರ ಜೊತೆ ಸೇರಿ ನಾವು ಕೈ ಜೋಡಿಸಿ ಎಲ್ಲ ಹೋರಾಟಗಳಲ್ಲಿ ಭಾಗಿಯಾಗಿದ್ದೀವಿ ಅನ್ನುವಂಥದ್ದು ನನ್ನ. ನಿನ್ನೆ ನಿಮ್ಮ KRS ಪಕ್ಷದಿಂದ ಜಿಲ್ಲಾ ಮಟ್ಟದಲ್ಲಿ ಸುದ್ದಿಗೋಷ್ಠಿ ಆಯಿತು ಅಂತ ಕೇಳಿದೆ ನಾನು. ಏನಿದೆ, ಏನು ಸುದ್ದಿಗೋಷ್ಠಿ ಮಾಡಿದ್ರಿ? ಅದೇ ಈಗ ಏನು ಕೆಲವು ದಿನಗಳ ಹಿಂದೆ ಲೋಕಾಯುಕ್ತ ಬಲೆಗೆ ಬಿದ್ದು ರಾಜ್ಯದ ಜನರ ಮುಂದೆ ಚೀ ಥೂ ನಾಲಾಯಕ್ ಅಧಿಕಾರಿ, ಭ್ರಷ್ಟಾಧಿಕಾರಿ, ದುಷ್ಟಾಧಿಕಾರಿ ಅಂತ ಏನು ಚೀಮಾರಿ ಹಾಕಿಸಿಕೊಂಡಂಥ ಬೆಂಗಳೂರು KRಪುರಂ ತಾಲೂಕಿನ ತಹಸೀಲ್ದಾರ್ ಆಗಿರ್ತಕ್ಕಂಥ ಅಜಿತ್ ಕುಮಾರ್ ರೈ, ಅಜಿತ್ ಕುಮಾರ್ ರೈ ಅವರನ್ನ ಇವತ್ತು ರಾಜ್ಯ ಸರ್ಕಾರ ಅನ್ನುವಂಥದ್ದು ಏನು ಮಾಡಿದೆ, ರಾಯಚೂರು ಜಿಲ್ಲೆಯ ಸಿರ್ವಾರ ತಾಲೂಕಿಗೆ ಸೆಕೆಂಡ್ ಗ್ರೇಡ್ ಉಪ ತಹಸೀಲ್ದಾರನಾಗಿ ನೇಮಕ ಮಾಡಿದೆ. ಇದು ಎಷ್ಟು ಮಟ್ಟಿಗೆ ಸರಿ? ಆ ವ್ಯಕ್ತಿ ಇನ್ನೂ ಬಂಧನದಲ್ಲಿ ಇದ್ರೂ ಕೂಡ ರಾಜ್ಯ ಸರ್ಕಾರ ಅನ್ನುವಂಥದ್ದು ಆದೇಶ ಹೊರಡಿಸಿದೆ. ಯಾವುದೇ ಒಬ್ಬ ಕಳ್ಳು ಮಾಡ್ತಾನೆ, ತಪ್ಪು ಮಾಡ್ತಾನೆ, ಮೋಸ ಮಾಡ್ತಾನೆ, ವಂಚನೆ ಮಾಡ್ತಾನೆ ಅನ್ನೋದು ಅಂತಾದ್ರೆ ಅವನಿಗೆ ಶಿಕ್ಷೆ ಕೊಡೋದಿಲ್ಲ, ಅವನಿಗೆ ಒಂದು ಹುದ್ದೆಯಿಂದ ತೆಗೆದುಹಾಕೋದಿಲ್ಲ, ಅವನಿಗೆ ಕಠಿಣ ಕಾನೂನು ರೀತಿಗೆ ಒಳಪಡಿಸೋದು ಕಠಿಣ ಕಾನೂನು ರೀತಿಯಾದಂತಲ್ಲಿ ಕ್ರಮ ಕೈಗೊಳ್ಳೋದಿಲ್ಲ. ಅಂಥವನ್ನ, ಅಂತ ಭ್ರಷ್ಟನನ್ನ ಅಧಿಕಾರಿಯನ್ನ ಇವತ್ತು ನಮ್ಮ ಇನ್ನೂ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಹೊಸ ತಾಲೂಕು ಸಾಮಾಜಿಕವಾಗಿ ಎಲ್ಲ ರೀತಿಯಾದಂತ ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ಇನ್ನೂ ಅಭಿವೃದ್ಧಿ ಹೊಂದದೇ ಇರುವಂತ ಸಿರಿವಾರ ತಾಲೂಕು, ಇನ್ನು 2-3 ವರ್ಷಗಳ ಹಿಂದಷ್ಟೇ ಉದಯವಾಗಿರ್ತಕ್ಕಂಥ ಸಿರಿವಾರ ತಾಲೂಕಿಗೆ ತಂದು ಹಾಕ್ತಾರ ಅನ್ನೋದಾದ್ರೆ, ನಮ್ಮ ಸಿರಿವಾರ ತಾಲೂಕೇನು ಅಥವಾ ನಮ್ಮ ರಾಯಚೂರು ಜಿಲ್ಲೆ ಏನೇನು ಕಸದ ಬುಟ್ಟಿ ಅನ್ಕೊಂಡಿದ್ದಾರೆ ಇಂಥ ಭ್ರಷ್ಟ್ರನ, ದುಷ್ಟ್ರನ, ನಾಲೆಯಕರನ್ನ ತಂದು ಹಾಕಕ್ಕೆ ಈಗಾಗಲೇ ನಾವು ಪತ್ರಿಕಾಗೋಷ್ಠಿಯನ್ನ ಮಾಡಿದೀವಿ, ಮತ್ತೆ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಒಂದು ಮನವಿ ಪತ್ರವನ್ನು ಕೂಡ ಸಲ್ಲಿಸಿದೀವಿ. ಬೇಡವೇ ಬೇಡ ಭ್ರಷ್ಟ ಅಧಿಕಾರಿ ನಮ್ಮ ಜಿಲ್ಲೆಗೆ ಬೇಡ, ಕೇವಲ ನಮ್ಮ ಜಿಲ್ಲೆಗಲ್ಲ, ಅಂತ ಭ್ರಷ್ಟ ಅಧಿಕಾರಿ ನಮ್ಮ ಯಾವ ಜಿಲ್ಲೆ ರಾಜ್ಯಕ್ಕೂ ಬೇಡ. ಅದು ಒಂದು ಮಾದರಿ ಆಗ್ಬೇಕು ರಾಜ್ಯ ಸರ್ಕಾರ ಅನ್ನುವಂಥದ್ದು. ಏನ್ ಮಾಡ್ತಾ ಇದೆ ರಾಜ್ಯ ಸರ್ಕಾರಕ್ಕೂ ಕೂಡ ನಾವು ಆರೋಪ ಮಾಡಿದೀವಿ, ಇವನ್ ಕಡೆಯಿಂದ ಈ ಒಂದು ನಮ್ಮ ಸಿರಿವಾರ ತಾಲೂಕಾಗಿ ಹಾಕ್ಸಕ್ಕೆ ನೀವೆಷ್ಟು ದುಡ್ಡು ತಗೊಂಡ್ರಿ, ಎಷ್ಟು ಲಕ್ಷ ತಗೊಂಡ್ರಿ? ಕೋಟಿ ಅನ್ಬೇಕೇನು? ಲಕ್ಷಾಂತರ ಇದಾಗದಿಲ್ಲ, 500 ಕೋಟಿ ತಗೊಂಡಿದ್ದೇನೆ ಅಂತಂದ್ರೆ ಇವ್ರು 1,000 ಕೋಟಿ ಬೇಡಿಕೆ ಇಟ್ಟಿರ್ತಾರೆ, ನಿನ್ನ ಡಿಸ್ಮಿಸ್ ಮಾಡಲ್ಲ, ನಿನ್ನ ಸೇವೆಯಿಂದ ನಿರ್ಗಮಿಸೋ ತರ ಮಾಡೋದಿಲ್ಲ, ಬೇರೆ ಒಂದು ತಾಲೂಕಿಗೆ ಉಪ ತಹಸೀಲ್ದಾರ ಮಾಡ್ತೀವಿ, ನಿನ್ಗೆ ಎಷ್ಟು ದುಡ್ಡು ಬೇಕು ಸರ್ ನಮ್ಗೆ ಇಷ್ಟು ಕೊಡು ಆ ಕಡೆ ಹಾಕ್ತಿವಿ ಅನ್ನೋಂತ ಎಷ್ಟು ಮಟ್ಟಿಗೆ ಡೀಲ್ ನಡೆದಿದೆ. ಆಮೇಲೆ ಅಂತ ಭ್ರಷ್ಟ ನಾಲಾಯಕ ಅಧಿಕಾರಿಯನ್ನ ನಮ್ಮ ರಾಯಚೂರು ಜಿಲ್ಲೆಯ ಸಿರಿವಾರ ತಾಲೂಕಿಗೆ ಹಾಕ್ಸ್ಕೊಳ್ಳಕ್ಕೆ ಕೂಡ ಅವಕಾಶ ಮಾಡಿಕೊಟ್ಟಿದ್ರೆ ಇಲ್ಲಿನ ಸ್ಥಳೀಯ ಶಾಸಕರು ಏನ್ ಮಾಡ್ತಾ ಇದಾರೆ, ಮಾನವಿ ತಾಲೂಕಿನ ಜಿ ಅಂಪಯ್ಯ ನಾಯಕ್ ಅವರು ಶಾಸಕರು ಅವ್ರು ಏನ್ ಮಾಡ್ತಾ ಇದಾರೆ, ಉಸ್ತುವಾರಿ ಮಾನವಿ ಉಸ್ತುವಾರಿಗಳಾಗಿರ್ತಕ್ಕಂತ ಇವರು ಶರಣ ಪ್ರಕಾಶ್ ಪಾಟೀಲ್ ಅವರು ಏನ್ ಮಾಡ್ತಾ ಇದಾರೆ, ಇಂಥವ್ರನ್ನ ಇನ್ನೂ ತಂದಾದಾಗ ಜನಸಾಮಾನ್ಯರಿಗೆ ಬೇಕಾಗಿರೋದು ಇವತ್ತು ಒಳ್ಳೆಯ ಪ್ರಾಮಾಣಿಕ ದಕ್ಷ ಮತ್ತೆ ಜನಸಾಮಾನ್ಯರ ಪರವಾದ ಕೆಲಸ ಮಾಡುವಂತ ಒಬ್ಬ ಅಧಿಕಾರಿ. ಅದನ್ನ ಬಿಟ್ಟು ಜನಸಾಮಾನ್ಯ ಮುಂಚೆ ಹೇಳ್ದಂಗೆ ಜನರಿಗೆ ಬಾಯಲ್ಲಿ ಚೀತು ಉಳಿಸ್ಕೊಂಡವನು, ಅವನಿಂದ ಇನ್ನೂ
ಏನು ನಾಯಿ ಬಾಲ ಎಷ್ಟು ತಿದ್ರು ಡೊಂಕೆ ಕತ್ತರಿಸಬೇಕು ಅಂತ. ಅಲ್ಲಿ 500 ಕೋಟಿ ಮಾಡಿರ್ಬೋದು, ಬಂದು ಇಲ್ಲಿ 700 ಕೋಟಿ ಮಾಡೋದಂತ ಏನ್ ಗ್ಯಾರಂಟಿ ಇದೆ ಅಲ್ವಾ? ಅದನ್ನ ವಿರೋಧಿಸಿ ನಮ್ಮ ಜಿಲ್ಲೆಗೆ ಅಥವಾ ನಮ್ಮ ರಾಜ್ಯಕ್ಕೆ ನಾವು ಅಂತ ಭ್ರಷ್ಟ ಅಧಿಕಾರಿ ಬೇಡ, ನಮಗೆ ಒಳ್ಳೆ ಆಡಳಿತ ಕೊಡುವಂತ ದಕ್ಷ ಪ್ರಾಮಾಣಿಕ ಅಧಿಕಾರಿ ಬೇಕನ್ನುವಂತ ಮನವಿಯನ್ನ ರಾಜ್ಯ ಸರ್ಕಾರಕ್ಕೆ ಜಿಲ್ಲಾಧಿಕಾರಿ ಮುಖಾಂತರ ಸಲ್ಲಿಸಿದ್ವಿ. ಸರಿ, ಈಗ ನೀವು ಒಮ್ಮೆಲೆ ನೇರ ವಿಧಾನಸಭಾ ಪ್ರವೇಶ ಮಾಡೋದಕ್ಕಿಂತ ಯಾಕೆ ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅಂತ ಹಂತವಾಗಿ ಹೋಗಬಾರ್ದಾಗಿತ್ತು? ಅದು ಯಾಕೆ ಒಮ್ಮೆಲೆ MLA ಬರ್ಬೇಕಂತ ಅನಿಸ್ತು? ಯಾಕಂತಂದ್ರೆ ನಮಗೆ ಅವಕಾಶ ಸಿಕ್ಕಿದೆ ನೇರವಾಗಿ ಅದು. ಅದಕ್ಕಿಂತ ಮುಂಚಿತವಾಗಿ ನಾನು ನನ್ನ ನೀವು ಜೀವನದ ನಮ್ಮ ವಿದ್ಯಾಭ್ಯಾಸದ ಬಗ್ಗೆ ಕೇಳಿಲ್ಲ, ಮುಂದೆ ಕೇಳಿದಾಗ ನಾನು ಹೇಳ್ತೀನಿ ಅಥವಾ ಈಗ ಹೇಳ್ಬಿಡಿ. ನಾನು ಮೂಲತಃವಾಗಿ ಬಡ ಕುಟುಂಬದವನು, ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನ ಗೋಮರ್ಸಿ ಅನ್ನುವಂತ ಒಂದು ಹಳ್ಳಿಯವನು. ನನ್ನ ತಂದೆ ತಾಯಿ ಕೂಡ ಕೃಷಿ ಕುಟುಂಬದವರು, ನಾನು ಕೂಡ ಕೃಷಿ ಕುಟುಂಬದಿಂದ ಬಂದವನು. ನಾನು ಕೂಡ ನನ್ನ ಎಲ್ಲ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ನನ್ನ ಹುಟ್ಟೂರಲ್ಲಿನೇ, ನಾನು ಒಂದನೇ ತರಗತಿಯಿಂದ 8ನೇ ತರಗತಿವರೆಗೂ ಕೂಡ ನನ್ನ ಹುಟ್ಟೂರಲ್ಲಿ ಗೋಮರ್ಸೆಯಲ್ಲಿನೇ ನನ್ನ ಒಂದು ಪ್ರಾಥಮಿಕ ಶಿಕ್ಷಣವನ್ನು ಪಡೆದೆ. ತದನಂತರ ಅಲಮನೂರು ಈ ಭಾಗದಲ್ಲಿ, ನಮಗೆ ಅಲಮನೂರು ಅಂತಂದರೆ ಎಲ್ಲ ಧಾರ್ಮಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಒಂದು ಹೆಸರುವಾಸಿಯಾದಂಥ ಊರು ಅಂತಂದರೆ ಅಲಮನೂರು. ಅಲ್ಲಿ ನಾನು 9 ಮತ್ತು 10ನೇ ಏನು ಪ್ರೌಢ ಶಿಕ್ಷಣವನ್ನು ಪಡೆದು, ತದನಂತರ PUC ಫಸ್ಟ್ PUC ಮತ್ತು ಸೆಕೆಂಡ್ PUC ಕೂಡ ನಾನು ಆರ್ಟ್ಸ್ ಕಲಾ ವಿಭಾಗದಲ್ಲಿ ಅಲ್ಲೇನೆ ಅಲಮನೂರಲ್ಲೇನೆ ಸರ್ಕಾರಿ ಕಾಲೇಜಿನಲ್ಲಿ ಪಡೆದೆ. ತದನಂತರ ನನ್ನ ಪದವಿ ವಿದ್ಯಾಭ್ಯಾಸವನ್ನು ನಮ್ಮ ಆಕ್ಸ್ಫರ್ಡ್ ಕಾಲೇಜ್ ಸಿಂಧನೂರಿನ ಆಕ್ಸ್ಫರ್ಡ್ ಪದವಿ ಪೂರ್ವ ಕಾಲೇಜಿನಲ್ಲಿ BA ಮಾಡಿ ನಾನು ಅಲ್ಲಿ 3 ವರ್ಷಗಳ ಕಾಲ ಓದಿದೆ. ಆ ಸಂದರ್ಭದಲ್ಲಿನೇ ಕೂಡ ನನಗೆ ಮುಂಚೆ ಸಿಂಧನೂರು ನಾನು ಮುಂಚಿನ ಹಳ್ಳಿಯವನಾಗಿರೋದ್ರಿಂದ ನನಗೆ ಅಷ್ಟೊಂದು ಸಾಮಾಜಿಕವಾಗಿ ಮತ್ತೆ ಈ ತರ ಹೊಂದಾಣಿಕೆ ಸಿಗ್ತಿರ್ಲಿಲ್ಲ, ಇಷ್ಟೊಂದು ಪ್ರಪಂಚದ ಜ್ಞಾನ ಇರಲಿಲ್ಲ. ಮೊದಲನೇದಾಗಿ ನನಗೆ ನಾನು ಕೇವಲ ಅವಾಗ ಪ್ರಾಥಮಿಕ ಹಂತದಲ್ಲಿ ನನ್ನ ಹಳ್ಳಿ ಆಯ್ತು, ನನ್ನ ಶಾಲೆ ಆಯ್ತು ಅನ್ನುವಂಥದ್ದು ಮಾತ್ರ ಸೀಮಿತ ಆಗಿದೆ. ನಾನು ಸಿಂಧನೂರಿಗೆ ಯಾವಾಗ ನಾನು ಪದವಿ ಹಂತಕ್ಕೆ ಓದಕ್ ಬಂದಾಗ ನಾನು ಅವಾಗ ಈ ಹೋರಾಟದ ಗುಣಗಳನ್ನ ಬೆಳೆಸಲಿಕ್ಕೆ ಶುರು ಮಾಡಿದೆ. ಆ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣೆ ವೇದಿಕೆಯಲ್ಲಿ ವಿದ್ಯಾರ್ಥಿ ಘಟಕದ ತಾಲೂಕು ಅಧ್ಯಕ್ಷನಾಗಿ ನಾನು ಸೇವೆ ಮಾಡಿದೆ. ಆ ಸಂದರ್ಭದಲ್ಲಿ ನಾರಾಯಣಗೌಡರು ಬಣ, ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು ಬಣದಲ್ಲಿ ವಿದ್ಯಾರ್ಥಿ ಘಟಕದ ಅಧ್ಯಕ್ಷನಾಗಿ, ಆಮೇಲೆ ವುಮೆನ್ ರೈಟ್ಸ್ ಅಲ್ಲಿ ಮಾನವ ಹಕ್ಕುಗಳ ಹೋರಾಟ ಸಮಿತಿಯಲ್ಲಿ ಕೂಡ ಪದಾಧಿಕಾರಿ ಆದೆ. ಇತರ ಹಲವಾರು ಹೋರಾಟಗಳಲ್ಲಿ ಅಭಿಯಾನಗಳಲ್ಲಿ ವಿದ್ಯಾರ್ಥಿಗಳ ಘಟಕ ಅಧ್ಯಕ್ಷ ಆಗಿರೋದ್ರಿಂದ ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಬಗೆಹರಿಸುವಂಥದ್ದು ಈ ಥರ ಮಾಡ್ತಾ ಮಾಡ್ತಾ ಹೋದಾಗ ನನಗೆ ಅರಿವಿಲ್ಲದಂತೆ ನನ್ನ ಹೋರಾಟದ ಭಾವನೆಗಳು ವಿಚಾರಗಳು ನನ್ನಲ್ಲಿ ಒಡಮೂಡ್ಲಿಕ್ಕೆ ಶುರುವಾದವು. ಅದಾದ ನಂತರ ಮತ್ತೆ ನಾನು ಒಂದು ಸಮರ್ಥವಾಣಿ ಅಂತ ಆ ಪತ್ರಿಕೆಯಲ್ಲಿ ಕೂಡ ನಾನು ಈ ಹಿಂಬ ಏನು ವರದಿಗಾರನಾಗಿ ಗಂಗಾವತಿ ಅದು ನನ್ನ ಸಹಾಯಕ ಪತ್ರಕರ್ತನಾಗಿ ನಾನು ಸೇರ್ಕೊಂಡೆ. ಸುಮ್ಮನೆ ಏನ್ ಮಾಡೋದು, ನನಗೆ ಯಾವ್ದೇ ರೀತಿಯಾದ ಇದು ಹಣಕಾಸಿನ ವ್ಯವಸ್ಥೆ ಇರಲಿಲ್ಲ, ಸುಮ್ಮನೆ ಎಲ್ಲಾದರೂ ವರದಿಗಳಾದ್ರೆ ಸುದ್ದಿಗಳು ಇದ್ರೆ ನನಗೆ ತಂದ್ಕೊಡೋ ಅನ್ನುವಂಥದ್ದು ನಮ್ಮ ತಾಲೂಕು ವರದಿಗಾರರು ಹೇಳಿದ್ರು. ಅಲ್ಲಿ ಕೂಡ ಕೆಲಸ ಮಾಡಿದೆ. ಅವಾಗೆಲ್ಲ ನಾನು ನೋಡಿದಾಗ ಹೋರಾಟದ ಮನೋಭಾವನೆ ಮತ್ತು ಸಾಮಾಜಿಕ ಸಮಸ್ಯೆಗಳ ಅರಿವಾಯಿತು. ಅವಾಗ ಮತ್ತೆ ನಾನು ಮತ್ತೆ BA ಮೇಲೆ ನಾನು ಬೆಂಗಳೂರಿಗೆ ಧಾರವಾಡಕ್ಕೆ ಕೋಚಿಂಗ್ ಹೋದೆ. ಅಲ್ಲಿ 1 ವರ್ಷಗಳ ಕಾಲ ಕೋಚಿಂಗ್ ಪಡೆದು ಅಲ್ಲಿ ನಾನು 2018ರಲ್ಲಿ DR ಆದೆ, ಡಿಸ್ಟಿಕ್ ಪೊಲೀಸ್ ಡಿಸ್ಟಿಕ್ ರಿಸರ್ವ್ ಅಂತೇಳಿ ಬಳ್ಳಾರಿ ಇದಕ್ಕೆ ಪೊಲೀಸ್ ಆಗಿ ನೇಮಕವಾದೆ. ಅದನ್ನು ಕೂಡ ನಾನು ಹೋಗ್ಲಿಲ್ಲ, ಕೆಲವರು ನನ್ನ ಮಿಸ್ಗೈಡ್ ಮಾಡಿದ್ರು, ಈಗೆಲ್ಲ ಯಾಕೆ ನಿನಗೆ ಇನ್ನು ಓದಿದೆಯಾ, ನಿನ್ನ ಹತ್ರ ಒಳ್ಳೆಯ ವಿಚಾರ ಇದೆ, ಓದ್ಬೇಕನ್ನೋ ಮನಸ್ಸಿದೆ, ಒಳ್ಳೆ ಶಿಕ್ಷಣ ಇದೆ, ನೀನು ಇಂಥವೆಲ್ಲಕ್ಕೆ ಹೋಗ್ಬೇಡ, ನೀನು ಒಳ್ಳೆ ಹೈಯರ್ ಪೋಸ್ಟ್ಗೆ ಹೋಗು ಅನ್ನುವಂಥದ್ದು ನನಗೆ ಯಾರೋ ಮಿಸ್ಗೈಡ್ ಮಾಡಿದ್ರು. ಅದಕ್ಕಾಗಿ ನಾನು ಅದನ್ನು ಬಿಟ್ಟು ಮತ್ತೆ ಬೆಂಗಳೂರಿಗೆ ಹೋದೆ. ನಾನು ಬೆಂಗಳೂರಿಗೆ ಹೋಗಿ ಅಲ್ಲಿ ಕೂಡ ಕೋಚಿಂಗ್ ಪಡೆದು ಅಲ್ಲಿ ಎಲ್ಲ ರೀತಿಯಾದಂಥ UPSC ಹಿಡಿದು UPSC ಕೂಡ ನಾನು ಎಕ್ಸಾಮ್ ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಪ್ರಿಲಿಮ್ಸ್ ಬರೆದು, KS ಬರೆದು, PDO, FDA, SDA, Group C, PC, PSI ಎಲ್ಲವನ್ನ ಏನು KPSC ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ ಮತ್ತೆ KSP ಕರ್ನಾಟಕ ಕರ್ನಾಟಕ ಪೊಲೀಸ್ ಸರ್ವಿಸ್ ಎಲ್ಲವನ್ನ ಎಕ್ಸಾಮ್ನ ಬರೆದು ಅವೆಲ್ಲವನ್ನ ಮಾಡುವಂತ ಸಂದರ್ಭದಲ್ಲಿ ನನಗೊಂದು ಅವಕಾಶ ಸಿಕ್ತು, ರಾಜಕೀಯ ಅವಕಾಶ. ದಿನನಿತ್ಯ ನಾನು ಪತ್ರಿಕೆ ಓದ್ತಾ ಇದ್ದೆ. ಕೃಷ್ಣ ಅವರು ಇಷ್ಟ ಆದ್ರೆ ನನ್ ಆ ಸಂದರ್ಭದಲ್ಲಿ ನನಗೆ ಪತ್ರಿಕೆ ಪ್ರಜಾವಾಣಿ, ಅದ್ರಲ್ಲಿ ಎಸ್ಪೆಷಲ್ ಪ್ರಜಾವಾಣಿ ಓದಿಲ್ಲ ಅಂತಂದ್ರೆ ನನಗೆ ನಾಶ ಮಾಡ್ತಾ ಇರ್ಲಿಲ್ಲ ಅಂತ ಅಡಿಕ್ಟ್ ಆಗಿಬಿಟ್ಟಿದ್ದೆ ಪೇಪರ್ಗೆ. ದಿನನಿತ್ಯ ಪೇಪರ್ ಓದಿ ವಿಶ್ವಾಸದ ಪತ್ರಿಕೆ
ತದನಂತರ ಒಂದು ವಿಚಾರ ಬಂತು ರವಿಕೃಷ್ಣ ರೆಡ್ಡಿ ಅವರದ್ದು ಕೆಆರ್ಎಸ್ ಪಕ್ಷದ ವಿಚಾರ, ನನಗೆ ಆಸಕ್ತಿ ಮೂಡಿತು. ಭ್ರಷ್ಟಾಚಾರದ ವಿರುದ್ಧ ಅಂತ ಏನೋ ಒಂದು ಆರ್ಟಿಕಲ್ ಬಂದಿತ್ತು. ಏನಿದು ಭ್ರಷ್ಟಾಚಾರ? ಇಂಥ ದಿನಮಾನಗಳಲ್ಲಿ 5G 6G ಅನ್ನುವಂಥ ಟೆಕ್ನಾಲಜಿ ಯುಗದಲ್ಲಿ ಕೂಡ ಈ ಥರ ಹೋರಾಟಗಾರರು ಇದ್ದಾರೆ ಅಂತ ಅನ್ನೋದ್ರ ಬಗ್ಗೆ ಆಳವಾದ ಅಧ್ಯಯನ ಅಥವಾ ವಿಚಾರಗಳನ್ನು ತಿಳಿದಲಿಕ್ಕೆ ಗೂಗಲ್ ಅಲ್ಲಿ ಫೇಸ್ಬುಕ್ ಅಲ್ಲಿ ಎಲ್ಲ ಕಡೆ ನೋಡಿದಾಗ ನನಗೆ ಇಷ್ಟ ಆಯಿತು ಈ ಪಕ್ಷ ವತಿಯಿಂದ. ಅಲ್ಲಿಂದ ಮತ್ತೆ ನಾನು ಅವಾಗಿಂದನೇ ಸೇರ್ಕೊಂಡೆ. ಸೇರ್ಕೊಂಡ್ರು ಕೂಡ ಅಷ್ಟೊಂದು ಪದಾಧಿಕಾರಿ ಹುದ್ದೆ ಯಾವುದು ತೆಗೆದುಕೊಳ್ಳದೆ ಸಕ್ರಿಯ ಆಗಿದ್ದೆ. ಆ ಸಂದರ್ಭ ನಾನು ಮುಂದಿನ ವಿದ್ಯಾಭ್ಯಾಸಕ್ಕಾಗಿ BEd ಮಾಡಿದೆ, ಬ್ಯಾಚುಲರ್ ಆಫ್ ಎಜುಕೇಶನ್ ಅನ್ನುವಂಥದ್ದು ಬೆಂಗಳೂರಲ್ಲೇನೆ. ಅಲ್ಲಿ ನನ್ನ BEd ಮುಗಿತು, MA ಕರೆನ್ಸ್ಪಾಂಡೆ ಕುವೆಂಪು ಯೂನಿವರ್ಸಿಟಿಗೆ MA ಮಾಡಿದೆ, ಅಲ್ಲಿ ಕೂಡ ಮುಗಿತು. ಆಮೇಲೆ ಆ ಸಂದರ್ಭದಲ್ಲಿ ನನಗೆ ಇಲ್ಲಿ ಎಲೆಕ್ಷನ್ ಬಂತು. ಅಲ್ಲಿ ಕರೆಕ್ಟ್ ಆಗಿ ಎಕ್ಸಾಮ್ ಮುಗಿಯೋಕ್ಕೆ ಇಲ್ಲಿ ನನಗೆ ಎಲೆಕ್ಷನ್ ಬರೋಕ್ಕೆ, ಅದಕ್ಕೆ ನಾನು ನನ್ನ ವಿಚಾರಗಳನ್ನ, ನನ್ನ ಹೋರಾಟದ ಮನೋಭಾವಗಳನ್ನ ಮತ್ತೆ ಸಂಘಟನಾತ್ಮಕ ಚತುರತೆಯನ್ನ ಗುರುತಿಸಿ ನನಗೆ ರವಿಕೃಷ್ಣ ರೆಡ್ಡಿ ಅವರು ಒಂದು ವರ್ಷದ ಮುಂಚೆನೆ MLA ಅಭ್ಯರ್ಥಿಯನ್ನಾಗಿ ಸಂಭಾವ್ಯ ಅಭ್ಯರ್ಥಿ ಅಂತ ನೇಮಕ ಮಾಡಿದ್ರು. ನಾನು ಈಗ ಪ್ರಸ್ತುತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಯಚೂರು ಜಿಲ್ಲಾ ಘಟಕದ ಅಧ್ಯಕ್ಷನಾಗಿದ್ದೀನಿ. ಅದಕ್ಕಿಂತ ಮುಂಚೆ ಯುವ ಘಟಕದ ಅಧ್ಯಕ್ಷನಾಗಿದ್ದೆ. ಇಲ್ಲಿ ಜಿಲ್ಲಾ ಘಟಕದಲ್ಲಿ ಬೇರೆ ಒಬ್ಬ ಅಧ್ಯಕ್ಷರಿದ್ರು, ಅವರು ಅಸಮರ್ಥತೆಯನ್ನ ತೋರಿದ್ರಿಂದ ಪಕ್ಷ ಸಂಘಟನೆಯಲ್ಲಿ ಹಿಂದುಳಿದಿರೋದ್ರಿಂದ ಅವ್ರನ್ನ ತೆಗೆದು ಈಗ ನನ್ನನ್ನ ನೇಮಕ ಮಾಡಿದ್ದಾರೆ. ಮತ್ತೆ ಜೊತೆಗೆ ರಾಜ್ಯ ಯುವ ಘಟಕದ ಕಾರ್ಯದರ್ಶಿ ಇದ್ದೀನಿ, ಯುವ ಘಟಕದಲ್ಲಿ ರಾಜ್ಯ ಕಾರ್ಯದರ್ಶಿ ಇದ್ದೀನಿ. ರಾಜ್ಯದ 31 ಜಿಲ್ಲೆಗಳನ್ನ ಸುತ್ತಿ ಬಂದಿದ್ದೀನಿ. ರಾಜ್ಯದ ಎಲ್ಲ ಸಾಮಾಜಿಕ ವ್ಯವಸ್ಥೆಗಳನ್ನ, ಆರ್ಥಿಕ ವ್ಯವಸ್ಥೆಗಳನ್ನ, ಪ್ರಾದೇಶಿಕ ವಿಚಾರಗಳನ್ನ ಎಲ್ಲವನ್ನ ತಿಳ್ಕೊಂಡು ಬಂದು, ಆದ್ರೆ ನನ್ನದೇ ಆದಂತ ಗುಣವನ್ನ ನಾನು ಇವತ್ತು ಬಿಟ್ಕೊಟ್ಟಿಲ್ಲ. ಎಲ್ಲವನ್ನ ನೋಡಿದ್ರು ಕೂಡ ಇವತ್ತು ನನ್ನ ಕ್ಷೇತ್ರದ ಜನತೆಗಾಗಿ ನಾನು ಹೆಚ್ಚಿನ ಸಮಯಾವಕಾಶವನ್ನು ನೀಡ್ತಾ ಇದ್ದೀನಿ. ಇವತ್ತು ನನ್ನ ಪಕ್ಷದ ಕಚೇರಿಯಲ್ಲಿ ನೀವು ದಿನನಿತ್ಯ ಎಂತ ಇಲ್ಲ ಅಂದ್ರೂ ಕೂಡ ಒಂದು 10-15 ಆದ್ರೂ ಬಂದು ತಮ್ಮ ಸಾಮಾಜಿಕ ಸಮಸ್ಯೆಗಳನ್ನು ಹೇಳ್ಕೊಂಡು ಇದಕ್ಕೆ ಪರಿಹಾರ ಯಾವ ರೂಪದಲ್ಲಿ ಪಡಿಬೇಕು, ಇದಕ್ಕೆ ಯಾವ ಅಧಿಕಾರಿಗಳ ಹತ್ರ ಹೋದ್ರೆ ಏನಾಗುತ್ತೆ, ಅಥವಾ ನನ್ ಸಾಧ್ಯ ಆದ್ರೆ ನಾನೇನೆ ನೇರವಾಗಿನೇ ಅಧಿಕಾರಿಗಳ ಜೊತೆ ಮಾತಾಡೋದು. ಪಕ್ಷದ ಕಚೇರಿ ಕಚೇರಿನೇ ಇದೆ, 1 ವರ್ಷಗಳ ಕಾಲ ಆಯ್ತು. ನಮ್ಮ ಇಂದಿರಾ ಕ್ಯಾಂಟೀನ್, ಸಿಂಧನೂರಿನ ಇಂದಿರಾ ಕ್ಯಾಂಟೀನ್ ಅಪೋಸಿಟ್ SBI ಬ್ಯಾಂಕ್ ಇದೆಯಲ್ಲ, ಆ SBI ಬ್ಯಾಂಕಿನ 2ನೇ ಮಹಡಿಯಲ್ಲಿ. ಅಂದ್ರೆ ನೀವು ಯಾವಾಗ ಯಾವಾಗ ಇರ್ತೀರಿ ಅವಧಿ ಸ್ವಲ್ಪ ಹೇಳ್ಬಿಡಿ ಜನರಿಗೆ. ನಾನು ಬೆಳಿಗ್ಗೆ 10 ಗಂಟೆ ಸರ್ವೇ ಸಾಮಾನ್ಯವಾಗಿ ಒಂದು ವಾರದ ಸೋಮವಾರದಿಂದ ಮಂಗಳವಾರದವರೆಗೆ ಬೆಳಿಗ್ಗೆ 10 ಗಂಟೆಯಿಂದ 5 ಗಂಟೆವರೆಗೂ ಕೂಡ ನಾನು ಪಕ್ಷದ ಕಚೇರಿಯಲ್ಲಿ ಇರ್ತೀನಿ. ಶನಿವಾರ ಮತ್ತು ರವಿವಾರ ನನ್ನ ವೈಯಕ್ತಿಕ ಕೆಲಸಗಳು. ನಾನು ಕೂಡ ಬಡ ಕುಟುಂಬದಿಂದ ಬಂದಿರೋದ್ರಿಂದ ನನ್ನ ಹೊಲ ಮನೆ ಕೆಲಸ ಕುಟುಂಬಕ್ಕೆ ನಾನು ಈಗ ಕೃಷಿಕರು ಒಕ್ಕಲಿಗರಿಗೂ ನಾನು ಈಗ ಬೆಳಿಗ್ಗೆ ಬಂದಿದ್ದೀನಿ ಅಂತ ಅಂದ್ರೆ ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. ಎಂಡೆಗಸ ಬಳದು ಬಂದಿದೆ, ಎಂಡೆಗಸ ಅಂತಾರೆ ಅದೇ ನಮ್ಮ ದನದ ಸಗಣಿಯನ್ನು ಬಳದು ಅಂತ ತಿಪ್ಪೆಗೆ ಹಾಕಿ ಬರ್ತಾರಲ್ಲ, ನಾವೆಲ್ಲನು ಕಟ್ಟಿಗೆ ಕಡಿತೀವಿ ಎಲ್ಲನ. ಪ್ರತಿಯೊಬ್ಬ ಹಳ್ಳಿ ಯುವಕ ಏನ್ ಮಾಡ್ತಾನೆ ಅವೆಲ್ಲವನ್ನ ಕೆಲಸ ಮಾಡಿ ಇದರಲ್ಲಿ ಇಲ್ಲಿ ನಾವು ಒಂದು ಜನರಿಗೆ ಒಳ್ಳೇದು ಮಾಡ್ಬೇಕು. ಯಾಕಂತಂದ್ರೆ ಇವತ್ತು ನಾವು ಬಡ ಕುಟುಂಬದಿಂದ ಬಂದಿರೋದ್ರಿಂದ ಬಡವನಿಗೆ ಗೊತ್ತು, ಏನ್ ಗೊತ್ತು ಕಷ್ಟ. ರೈತ ಕುಟುಂಬದಿಂದ ಬಂದ್ರೆ ರೈತರಿಗೆ ಗೊತ್ತು. ಕೇವಲ ಇವೆಲ್ಲ ನಮ್ಮ ರಾಜಕೀಯ ಪಕ್ಷಗಳ ನಾಯಕರು ಏನ್ ಹೇಳ್ತಾರೆ, ಅಶಿರ್ಟಿ ಒಲಕ್ಕಂಡು ನಾನು ರೈತ ನಾಯಕ, ರೈತ ಕುಟುಂಬದಿಂದ ಬಂದಿದ್ದೀನಿ, ರೈತರ ವಿಚಾರಗಳು ಗೊತ್ತು ಅಂತ ಹೇಳ್ತಾರೆ. ಆದ್ರೆ ಅವರು ಯಾವುದೇ ಕಾರಣಕ್ಕೂ ಕೂಡ ಈಗ ರೈತರು ಬಿತ್ತು ಬೆಳೆಯುವಂತ ವಿಧಾನಗಳು ಗೊತ್ತಿಲ್ಲ ಅವರಿಗೆ, ರೈತರ ವಿಚಾರಗಳು ಗೊತ್ತಿಲ್ಲ. ಕೇವಲ ಹೆಸರಿಗೆ ಮಾತ್ರ, ಪತ್ರಿಕಾಗೋಷ್ಠಿಯಲ್ಲಿ ಹೇಳಕ್ ಮಾತ್ರ, TV ಮಾಧ್ಯಮದಲ್ಲಿ ಬಂದು ಹೇಳಕ್ ಮಾತ್ರ ಸೀಮಿತ ಆಗಿದ್ರೆ, ಅದರಲ್ಲಿ ಬೆವರ ಹನಿ ತನ್ನ ಹೊಲದಲ್ಲಿ ಕೆಲಸ ಮಾಡಿದಾಗ ಬಿಸಿಲಲ್ಲಿ, ಈ ಭಾಗದಲ್ಲಿ ಸಿನ್ನೂರು ಅಥವಾ ರಾಯಚೂರನ್ನ ಏನು ಬಿಸಿಲು ನಾಡ ಅಂತ ಏನ್ ಕರೀತಾರೆ, ಈ ಸಂದರ್ಭದಲ್ಲಿ ಹೊಲದಲ್ಲಿ ಹೋಗಿ ತನ್ನ ಬೆವರ ಹನಿ, ಒಂದು ಹನಿ ನೆಲಕ್ಕೆ ಬಿದ್ದಾಗ ಗೊತ್ತಾಗುತ್ತೆ ರೈತರ ಸಮಸ್ಯೆ ಏನು, ರೈತರ ಕಷ್ಟಗಳೇನು. ಇವತ್ತು ರೈತರು ಕಷ್ಟಪಡುವಂಥದ್ದು ಯಾತಕ್ಕಾಗಿ, ಇವತ್ತು ರೈತರು ಬೆಳೆದಂತ ಏನು ಬೆಳೆಗೆ ಉತ್ತಮವಾದಂತ ಬೆಂಬಲ ಬೆಲೆ, ವೈಜ್ಞಾನಿಕ ಬೆಲೆ ಇಲ್ಲ. ರೈತರಿಗೆ ಸರ್ಕಾರದ ಯೋಜನೆಗಳು ತಲುಪ್ತಾ ಇಲ್ಲ. ಸರ್ಕಾರದ ಯೋಜನೆಗಳು ಅಥವಾ ಮತ್ತೆ ಯೋಜನೆಗಳಲ್ಲಿ ಕೃಷಿ ಕುಟುಂಬದವರಿಗೆ ಹಲವಾರು ರೀತಿಯಾದಂತ ಸೌಲಭ್ಯಗಳಿದೆ, ಅದು ಕೂಡ ತಲುಪ್ತಾ ಇಲ್ಲ ಮಧ್ಯವರ್ತಿಗಳ ಹಾವಳಿಯಿಂದ. ಅದಕ್ಕೆ ನೀವ್ ಯಾಕೆ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಅಂತ ಹೋಗ್ಲಿಲ್ಲ? ಅದೇ ಅದನ್ನ ಮುಂಚೆ ಅದಕ್ಕೆ ಬಂದೆ. ಈಗ ನನಗೆ ಮೊದಲನೇದಾಗಿ ನೇರವಾಗಿ ನನಗೆ ಎದುರಾಗಿದ್ದೆ ವಿಧಾನಸಭೆ ಚುನಾವಣೆ. ಈಗ ಏನಿದೆ, ಬರುವಂತ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಚುನಾವಣೆಯಲ್ಲಿ ಕೂಡ ನಾನು ಸ್ಪರ್ಧೆ ಮಾಡ್ತೀನಿ. ಅದಕ್ಕಿಂತ ಮುಖ್ಯವಾಗಿ 2024 ನಡೆಯುವಂತ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಸೇವಾ ಆಕಾಂಕ್ಷಿ ಅಂತ ಈಗಾಗಲೇ ನಾನು ಸಾಮಾಜಿಕ ಮಾಧ್ಯಮದಲ್ಲಿ ಎಲ್ಲ ಕಡೆ MP ಎಲೆಕ್ಷನ್ ಕೂಡ ನಿಲ್ತೀನಿ ಕೊಪ್ಪಳ ಲೋಕಸಭಾ ಕ್ಷೇತ್ರದಿಂದ. ಯಾಕಂತಂದ್ರೆ ರಾಯಚೂರು ಲೋಕಸಭಾ ಕ್ಷೇತ್ರದಿಂದ ರಿಸರ್ವೇಷನ್ ಇದೆ ಎಷ್ಟಿಗೆ, ಆದ್ರೆ ನಂದು ಜನರಲ್ ಅಲ್ಲಿ ಬರೋದ್ರಿಂದ ನಾನು ಕೊಪ್ಪಳ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ಬೇಕನ್ನುವಂತ ವಿಚಾರವನ್ನ ಈಗಾಗಲೇ ನನ್ನ
ಪಕ್ಷದ ರಾಜ್ಯ ಸಮಿತಿಗೂ ಮತ್ತು ಜನಸಾಮಾನ್ಯರು ಕೂಡ ಚಿರಪರಿಚಿತ ಆಗುತ್ತಲ್ಲಿ ಪ್ರತಿಯೊಂದು ದಿನನಿತ್ಯ ಪ್ರಚಾರದಲ್ಲಿ ನಾನು ತೊಡಗಿದ್ದೀನಿ. ಈಗ ಮತ್ತೆ ನಾನೆಲ್ಲ ಆಮೇಲೆ ಇನ್ನೊಂದು ಸಂದರ್ಭದಲ್ಲಿ ನಾನು ಈ ಪಕ್ಷದಲ್ಲಿ ನಾನು ಬೆಳೆಯೋದ್ರ ಜೊತೆಗೆ ನನ್ನನ್ನು ನಂಬಿ ಬಂದವ್ರನ್ನ ಮತ್ತೆ ನಮ್ಮ ಪಕ್ಷವನ್ನ ನಂಬಿ ಬಂದವ್ರನ್ನ ಅವ್ರನ್ನ ನಾಯಕರು ಮಾಡ್ತಾ ಇದೀವಿ. ಅವನು ನಿನ್ನ ಹತ್ರ ಹಣ ಎಷ್ಟಿದೆ, ನಿಮ್ಮ ಪಕ್ಷಕ್ಕೆ ಎಷ್ಟು ದುಡ್ಡು ಕೊಡ್ತೀಯ, ನಿಮ್ದು ಜಾತಿ ಯಾವುದು, ನಿನ್ನಿಂದ ಎಷ್ಟು ತೋಳ್ಬಲ ಇದೆ, ನಿನ್ನಿಂದ ಎಷ್ಟು ಹಣಬಲ ಇದೆ ಅನ್ನೋದು ಯಾವುದು ಕೂಡ ವಿಚಾರ ಮಾಡ್ತಾ ಇಲ್ಲ. ಒಬ್ಬ ಸಾಮಾನ್ಯ ವ್ಯಕ್ತಿ ಬಂದು ಕೂಡ ನಾನು ಈ ಪಕ್ಷದಲ್ಲಿ ನಾಯಕತ್ವ ಆಗ್ತೀನಿ ಅನ್ನೋದಾದ್ರೆ ಅಂತವ್ರನ್ನ ಕರೆಸಿ ಬೆಳೆಸ್ತಾ ಇದೀವಿ. ಅವನಿಗೆ ನಾಯಕತ್ವದ ಗುಣವನ್ನ ಬೆಳೆಸ್ತಾ ಇದೀವಿ, ಅವನಿಗೆ ಎಲ್ಲಾ ರೀತಿಯಾದಂತ ಸಹಕಾರವನ್ನ ನೀಡ್ತಾ ಇದೀವಿ. ಇವತ್ತು ನಮ್ಮ ತಾಲೂಕಾ ಮಟ್ಟದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಪದಾಧಿಕಾರಿ ಆಗಿರೋದು ಯಾವ ವ್ಯಕ್ತಿ ಕೂಡ ಅಗರ್ಭ ಶ್ರೀಮಂತ ಅಲ್ಲ, ಎಲ್ಲ ಬಡವರು. ಅವರ ಕೆಲಸ ಕಾರ್ಯಗಳ ವೈಯಕ್ತಿಕ ಜೀವನದ ಜೊತೆಗೆ ಪಕ್ಷ ಸಂಘಟನೆಯಲ್ಲಿ ಜನಸೇವೆಗಾಗಿ ದುಡಿಯುವಂತ ವ್ಯಕ್ತಿಯನ್ನ ಇವತ್ತು ಆರಿಸಿಕೊಂಡು ನಾನು ಮುಂಚೆ ಹೇಳಿದಂಗೆ ಯಾವುದೇ ರೀತಿಯಾದಂತ ತಾರತಮ್ಯವನ್ನು ಮಾಡದೆ ಮೇಲ್ವರ್ಗ ಕೆಳವರ್ಗ ಹಣಬಲ ತೋಳ್ಬಲ ಜನಬಲ ಯಾವುದನ್ನ ಕೂಡ ನಿರೀಕ್ಷಿಸದೆ ಒಂದು ನಾಯಕತ್ವವನ್ನು ಎಲ್ಲಾ ಸಮಾಜಕ್ಕೂ ಕೂಡ ಸರಿಸಮಾನವಾದಂತ ನಾಯಕತ್ವವನ್ನು ಕೊಟ್ಟು ಅವ್ರನ್ನೂ ಕೂಡ ಬೆಳೆಸ್ತಾ ಇದೀವಿ. ಮುಂಚೆ ಈಗ ಬರುವಂತ ರಾಯಚೂರು ಜಿಲ್ಲೆಯ ಎಲ್ಲಾ ತಾಲೂಕಿನಲ್ಲಿ ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತಿ ಕೂಡ ನಾವು ಆಕಾಂಕ್ಷಿಗಳನ್ನ ಅಥವಾ ಅಭ್ಯರ್ಥಿಗಳನ್ನ ಹಾಕ್ತಿವಿ. ಅದರಲ್ಲೂ 2023 ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯಲ್ಲಿ ರಾಯಚೂರು ಜಿಲ್ಲೆಯ ಜಿಲ್ಲಾ ಘಟಕ ಅಧ್ಯಕ್ಷನಾಗಿರೋದ್ರಿಂದ ನನ್ನ ಜವಾಬ್ದಾರಿ ಕೂಡ ಇತ್ತು. ರಾಯಚೂರು ಜಿಲ್ಲೆ 7 ವಿಧಾನಸಭಾ ಕ್ಷೇತ್ರಗಳಲ್ಲಿ ಕೂಡ ನಾವು 6 ವಿಧಾನಸಭಾ ಕ್ಷೇತ್ರಗಳಲ್ಲಿ ಕೂಡ ಹಾಕಿದ್ರಿ, 6 ವಿಧಾನಸಭಾ ಕ್ಷೇತ್ರಗಳಲ್ಲಿ ಕೂಡ ನಾನು ಹಾಕಿದ್ದೆ. ಸಿಂಧನೂರಿಂದ ನಾನು, ಮಸ್ಕಿಯಿಂದ ಶ್ರೀಮತಿ ಗಂಗಾ ಅಂತೇಳಿ, ಮಾನವಿ ವಿಧಾನಸಭಾ ಕ್ಷೇತ್ರದಿಂದ ಬಸವಪ್ರಭು ಅಂತೇಳಿ, ಲಿಂಗ್ಸೂಗ್ರಿಂದ ವಿಜಯಕುಮಾರ್ ಪೋಳ್ ಅಂತ, ಆಮೇಲೆ ರಾಯಚೂರು ನಗರದಿಂದ ರಾಮಣ್ಣ ಅಂತ, ರಾಯಚೂರು ಗ್ರಾಮೀಣದಿಂದ ಹೈಕುಮಾರ್ ಅಂತೇಳಿ 6 ವಿಧಾನಸಭಾ ಕ್ಷೇತ್ರಗಳಲ್ಲಿ ಕೂಡ ನಾವು ಪಕ್ಷದ ಅಭ್ಯರ್ಥಿಗಳನ್ನ ಹಾಕಿದ್ದೆ. ಆದ್ರೆ ಕೊನೆ ಕ್ಷಣದಲ್ಲಿ ದೇವದುರ್ಗ ಅಭ್ಯರ್ಥಿಗಳು ರೆಡಿ ಆಗಿದ್ರು, ಆದ್ರೆ ಅವರು ತಮ್ಮ ಒಂದು ಮಿಸ್ಟೇಕ್ ಇಂದ ನಾಮಪತ್ರದ ಒಂದು ಸಲ್ಲಿಕೆಯಲ್ಲಿ ಆದಂತ ಸ್ವಲ್ಪ ಬದಲಾವಣೆಯಿಂದ ಅವರು ರಿಜೆಕ್ಟ್ ಆಗಿರೋದ್ರಿಂದ ಅಲ್ಲಿ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಮಾತ್ರ ನಾವು ಹಾಕಿಲ್ಲ. ನನ್ನ ಸಿಂಧನೂರು ವಿಧಾನಸಭಾ ಕ್ಷೇತ್ರದಲ್ಲಿ ನನ್ನ ಕ್ಷೇತ್ರದ ಜನತೆ ನನ್ನ ಮೇಲೆ ಇವತ್ತು ನಿರ್ಪಾದಿಕೆ ಗೋಮರಿಸಿ ಅಂತಂದ್ರೆ ಹಲವಾರು ಜನಕ್ಕೆ ಗೊತ್ತು, ಆದ್ರೆ ಅದು ಮತಗಳಾಗಿ ಪರಿವರ್ತನೆ ಆಗಿಲ್ಲ. ನನ್ನ ಹೋರಾಟದ ಮನೋಭಾವನೆ, ಹೋರಾಟದ ಎಲ್ಲಾ ನಾಯಕರು ಕೂಡ ಮೊದಮೊದಲು ಇಷ್ಟೇ ಹುಟ್ಟಿದ್ರು. ಸಿದ್ದರಾಮಯ್ಯನ ಮೊದಲ ಚುನಾವಣೆ ಕೂಡ 517 ಬಿದ್ದಿರ್ಬೇಕಷ್ಟೇ. ನನಗೆ 270 ಮತಗಳನ್ನ ನೀಡಿದ್ದಾರೆ ಈ ಸಂದರ್ಭದಲ್ಲಿ. 270 ಮತಗಳನ್ನ ಯಾರು ಪ್ರಾಮಾಣಿಕವಾಗಿ ನನಗೆ ಬೆಂಬಲಿಸಿ ಮತಗಳನ್ನು ನೀಡಿದ್ರಿ ಅವರಿಗೆ ನಾನು ಈ ಸಂದರ್ಭದಲ್ಲಿ ಈ ಒಂದು ಮಾಧ್ಯಮದ ಮುಖಾಂತರ ನಾನು ತುಂಬ ಹೃದಯದ ಧನ್ಯವಾದ ಸಲ್ಲಿಸ್ತಾ ಇದ್ದೀನಿ. ನೀವು ಕೊಟ್ಟಂತ 270 ಓಟು ಮುಂದಿನ ದಿನಮಾನಗಳಲ್ಲಿ 270,000 ಆಗ್ಲಿ ಅನ್ನುವಂತ ನಿಮ್ಮ ಮುಂದೆ ನಾನು ಬೇಡ್ಕೊಳ್ತಾ ಇದ್ದೀನಿ. ನಿಮ್ಮ ಆಶೀರ್ವಾದ, ಪ್ರೀತಿ, ಬೆಂಬಲ ಸದಾ ನನ್ನ ಮೇಲೆ ಇದೇ ಇರಲಿ. ನಾನು ಅಂತೂ ಈ ಸಂದರ್ಭದಲ್ಲಿ ಒಂದು ಮಾತನ್ನ ಕೊಡ್ತಾ ಇದ್ದೀನಿ. ನಾವು ಹಣ ಮಾಡಬೇಕು, ಅಂತಸ್ತು ಮಾಡಬೇಕು, ಸಂಪತ್ತು ಮಾಡ್ಬೇಕಂತ ಬಂದಿಲ್ಲ. ಜನಸೇವೆ ಮಾಡಬೇಕು, ಜನರ ಕಷ್ಟಗಳನ್ನ ತೀರಿಸ್ಬೇಕು. ಜನರಲ್ಲಿ ನಾನು ಒಬ್ಬನಾಗಿ ಇವತ್ತು ನಾಯಕರನ್ನ ಯಾಕೆ ಮಾಡ್ತಾರಂತಂದ್ರೆ ಎಲ್ಲರೂ ಕೂಡ ನಾಯಕರಾಗಿಸಕ್ ಸಾಧ್ಯ ಇಲ್ಲ. ನಮ್ಮ ಪರವಾಗಿ ನೀನು ಜನಪ್ರತಿನಿಧಿಯಾಗೋ, ವಿಧಾನಸಭೆಯಲ್ಲಿ ನಮ್ಮ ಕ್ಷೇತ್ರದ ಸಮಸ್ಯೆಗಳನ್ನ ಕುರಿತಾಗಿ ಧ್ವನಿ ಎತ್ತು. ನಾವು ಮಾಡಕ್ ಆಗದಿರೋಂತ ಕೆಲಸವನ್ನ ನೀನೊಬ್ಬ ನಾಯಕನಾಗಿ ನಾವೆಲ್ಲರೂ ಆಯ್ಕೆ ಮಾಡ್ತೀವಿ. ನೀನು ಹೋಗಿ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸು ಅನ್ನುವಂತ ಜನರ ಆಯ್ಕೆ ಮೇರೆಗೆ ನಾವು ಬಂದಿರ್ತೀವಿ. ಆದ್ರೆ ಇವತ್ತು ರೈತರ ಮೇಲೆ ಪ್ರಮಾಣ ವಚನ ಸ್ವೀಕರಿಸ್ತಾರೆ, ತಂದೆ ತಾಯಿಗಳ ಮೇಲೆ ಪ್ರಮಾಣ ವಚನ ಸ್ವೀಕರಿಸ್ತಾರೆ, ಭಾರತದ ಸಂವಿಧಾನದ ಮೇಲೆ ಪ್ರಮಾಣ ವಚನ ಸ್ವೀಕರಿಸ್ತಾರೆ. ಮಾಡೋದೆಲ್ಲ ಬೇರೆ ಕೆಲಸ, ಪ್ರಮಾಣ ವಚನಕ್ಕೇನೆ ಒಂದು ಬೆಲೆ ಇಲ್ಲದ ರೂಪದಲ್ಲಿ ಇವತ್ತು ಜನಪ್ರತಿನಿಧಿಗಳು ಮಾಡ್ತಾ ಇರುವಂತದ್ದು ಇವತ್ತು ಕಣ್ಣಾರೆಯಾಗಿ ಕಾಣ್ತಾ ಇದೀವಿ. ಕಣ್ಣಾರೆಯಾಗಿ ಕಂಡ್ರು ಕೂಡ ಇವತ್ತು ಜನರು ಏನಾಗಿದ್ದಾರೆ, ಮುಗ್ಧರಾಗಿದ್ದಾರೆ. ಕಣ್ಣಿಗೆ ಬಟ್ಟೆ ಕಟ್ಟಿ ಇವತ್ತು ನ್ಯಾಯ ದೇವತೆಯನ್ನು ಯಾವ ರೀತಿಯ ಕೂಡಿಸಿದ್ದಾರೆ, ಅದೇ ತರ ನಮ್ಮ ಜನಪ್ರತಿನಿಧಿಗಳು ಜನರನ್ನ, ಹೋರಾಟಗಾರರನ್ನ, ಅವರ ಹೋರಾಟಗಾರದ ಮನೋಭಾವನೆಗಳ ಹತ್ತಿಕ್ಕುವಂತ ಕೆಲಸದಲ್ಲಿ ಬೇರೆ ಬೇರೆ ರೀತಿಯಾದಂತ ಒತ್ತಡಕ್ಕೆ ಸಿಲಿಸುವಂತದ್ದು, ಅವರಿಗೆ ಅವರ ಹೋರಾಟವನ್ನ ಹಿಮ್ಮೆಟ್ಟಿಸುವಂತ ಕೆಲಸ ಕಾರ್ಯಗಳನ್ನ ನಮ್ಮ ಕ್ಷೇತ್ರದಲ್ಲಿ ಮತ್ತು ರಾಜ್ಯಾದ್ಯಂತ ಮಾಡುವಂತ ಎಷ್ಟೋ ಉದಾಹರಣೆಗಳು ನಮ್ಮ ಮೇಲೆ ಆಗಿದೆ. ನನಗೆ ಇದುವರೆಗೆ ಆದ್ರೂ ಕೂಡ ಈ ತರದ ನಾನು ನೇರವಾಗಿ ಸತ್ಯನ ಹೇಳ್ಬೇಕು ಯಾಕಂತಂದ್ರೆ ನನಗೆ ಇದೇ ಯಾವುದೇ ತರದಾದಂಥದ್ದು ಹಿಂದ್ಗಡೆಯಿಂದ ಬಂದು ಮುಂದ್ಗಡೆಯಿಂದ ಬಂದು ಹೆದರಿಕೆಗಳು ಬೆದರಿಕೆಗಳು ಯಾವುದೇ ರೀತಿಯಾದಂಥದ್ದು ಹಾಗೆ ನಡೆದಿಲ್ಲ. ಯಾಕಂದ್ರೆ ಸತ್ಯ ಒಪ್ಕೋಬೇಕು, ಯಾಕಂತಂದ್ರೆ ಬೇರೆ ವಿಧಾನಸಭಾ ಕ್ಷೇತ್ರಕ್ಕೆ ಹೋಲಿಸಿದ್ರೆ ಇಲ್ಲಿ ಸಿಂಧನೂರು ಶಾಂತಿಪ್ರಿಯ, ಅಷ್ಟೊಂದು ವೈಮನಸ್ಸು ಇಲ್ಲದಿರುವಂಥದ್ದು, ಹೋರಾಟದ ಜಿದ್ದಾಜಿದ್ದಿ
ಕೆಲವೊಂದು ಸಂದರ್ಭದಲ್ಲಿ ಮಾತ್ರ ನಿರ್ಮಾಣ ಆಗುತ್ತೆ, ಚುನಾವಣೆ ಸಂದರ್ಭದಲ್ಲಿ ಮಾತ್ರ ನಿರ್ಮಾಣ ಆಗುತ್ತೆ ಜಿದ್ದಾಜಿದ್ದ. ಅದೇ ಡೆಮಾಕ್ರಸಿ ಅತ್ಯಂತ ಹೆಚ್ಚು ಸೌಂದರ್ಯ ಅಂದ್ರೆ ಚುನಾವಣೆ ಸಮಯದಲ್ಲಿ ಮಾತ್ರ ನಾವು ಸ್ಪರ್ಧಾಳು, ನಂತರ ನಾವು ಗೆಳೆಯರು, ಅದೇ ಸೌಂದರ್ಯ. ಹಾಗಾಗಿ ಆಮೇಲೆ ಎಷ್ಟೋ ನನಗೆ ಅನಿಸಿದಂಗೆ ಸಿಂಧನೂರಲ್ಲಿ 720,000-730,000 ಜನಸಂಖ್ಯೆ ಇದೆ. ನಾನು ಒಂದು ಅಂದಾಜಿನ ಪ್ರಕಾರ ನಾನು 200,000 ಜನಕ್ಕೂ ಕೂಡ ನಾನು ಪರಿಚಿತನಾಗಿದ್ದೀನಿ. ನಿರುಪಾಧಿಕೆಯ ಗೋಮರಿಸಿ ಅಂತಂದ್ರೆ 700,000 ಜನಕ್ಕೂ ಕೂಡ ಗೊತ್ತು. ಆದ್ರೆ ನನ್ನ ಅನಿಸಿಕೆ ಪ್ರಕಾರ ಗೊತ್ತಿದ್ರು ಕೂಡ ಅವರು ಮುಂದೆ ಬಂದು ನೋಡ ಅಣ್ಣ ನೀನ್ ನಿರುಪಾಧಿ ಗೋಮರಿಸಿ ಅಲ್ಲ ಅಂತ ಕೇಳಲ್ಲ. ಕೆಲವರು ಕೇಳ್ತಾರೆ, ಅಣ್ಣ ನಿಮ್ ಹೋರಾಟ ನೋಡಿದೀನಿ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಣ್ಣ, ಭ್ರಷ್ಟರಿಗೆ ದುಷ್ಟರಿಗೆ ನೀವು ಇವತ್ತು ಸಿಂಹ ಸ್ವಪ್ನವಾಗಿದ್ರೆ, ನಿಮ್ಮಂತ ಹೋರಾಟಗಾರರು ಇವು ನಾಯಕರು ಬೇಕಣ, ನಮ್ಮ ಬೆಂಬಲ ಇರುತ್ತೆ ಅಂತ ಹೇಳ್ತಾರೆ. ಆದ್ರೆ ಚುನಾವಣೆ ಸಂದರ್ಭದಲ್ಲಿ ಆಮಿಷಗಳಿಗೆ ಒಳಗಾಗುವಂತದ್ದು ಅದು ಕ್ರಮೇಣ ಕಡಿಮೆ ಆಗುತ್ತೆ, ಆಗುತ್ತೆ. ಇವತ್ತು ನಾವು ಜಾಗೃತಿಯನ್ನ, ಜನ ಜಾಗೃತಿಯನ್ನ ಮಾಡುವಂತ ಕೆಲಸ ಕಾರ್ಯಗಳನ್ನ ನಾವು ನಿತ್ಯ ನಿರಂತರವಾಗಿ ಮಾಡ್ತಾ ಇದೀವಿ. ವೀಕ್ಷಕರೇ, ಇದುವರೆಗೂ ನಮ್ಮ ವಾಹಿನಿಗೆ ಬಂದು ತಮ್ಮೆಲ್ಲ ಯೋಜನೆಗಳನ್ನ ಮತ್ತು ಭ್ರಷ್ಟಾಚಾರ ಮುಕ್ತ ರಾಜ್ಯ ಕಟ್ಟಬೇಕು ಅಂತ ಏನು KRS ಪಕ್ಷ ಹೊರಟಿದೆ, ರಾಜಕಾರಣದ ಮಗ್ಗುಲನ್ನು ಬದಲಾಯಿಸ್ತೀವಿ ಅಂತ ಹೊರಟಿದ್ದಾರೆ, ಅವರ ಹೋರಾಟಕ್ಕೆ ಜಯ ಖಂಡಿತ ಸಿಗುತ್ತೆ, ಅವರ ಹೋರಾಟ ಯಶಸ್ವಿಯಾಗಲಿ ಅಂತ ಹೇಳ್ತಾ ನಮ್ಮ ಇಲ್ಲಿಗೆ ಬಂದು ತಮ್ಮೆಲ್ಲ ಯೋಜನೆ ಹೇಳಿದ್ದಕ್ಕಾಗಿ ವಾಹಿನಿ ಪರವಾಗಿ, ವೀಕ್ಷಕರ ಪರವಾಗಿ ತುಂಬ ಧನ್ಯವಾದಗಳು ಸರ್. ಧನ್ಯವಾದಗಳು ಸರ್.